വായത്തിൽ അല്ലാഹു സുബ്ഹാനഹു വതാല നമ്മളെല്ലാവരെയും ഉൾപ്പെടുത്തുമാറാവട്ടെ. മഹാനായ റസൂലുള്ളാഹി സ്വല്ലല്ലാഹു അലൈഹി വസല്ലങ്ങളുടെ കൈകൊണ്ട് ഈ ദുനിയാവിലെല്ലാവരും സ്ഥിരമായിട്ട് ജീവിക്കുന്നില്ല, മരണപ്പെട്ടു പോകും. മരിച്ചതിന് ശേഷം അല്ലാഹു സുബ്ഹാനഹു വതാല എല്ലാവരെയും രണ്ടാമത് ജീവിപ്പിക്കും, മരിച്ചവരെല്ലാം രണ്ടാമത് ജീവിപ്പിക്കും. ആദ്യം സൃഷ്ടിച്ച അല്ലാഹു സുബ്ഹാനഹു വതാല ജീവിപ്പിക്കും, അതിൻ്റെ ശേഷം എല്ലാവരെയും മഹ്ശറിൽ ഒരുമിച്ച് കൂട്ടും. അതിൻ്റെ ശേഷം ഒരു ഹിസാബുണ്ട്, ഏറ്റവും ഭയപ്പെടേണ്ടത് ഹിസാബാണ്. മരിക്കുന്നതിനല്ല, മരിച്ചതിന് ശേഷം മഹ്ശറിൽ ഒരുമിച്ച് കൂട്ടിയിട്ട് അല്ലാഹു സുബ്ഹാനഹു വതാല എല്ലാവരെയും ചോദ്യം ചെയ്യും, ഞാൻ നിനക്ക് ഇന്ന ഗുണങ്ങളൊക്കെ ചെയ്തു തന്നില്ലേ, അതിന് പകരം നീ എനിക്ക് എന്ത് ചെയ്തു എന്ന് അല്ലാഹു സുബ്ഹാനഹു വതാല ചോദിക്കും. എന്നെ കൊണ്ട് നീ വിശ്വസിച്ചോ, അഞ്ചു വക്തം നിസ്കരിച്ചോ, സകാത്ത് കൊടുത്തോ, റമദാൻ മാസത്തിന് നോമ്പ് നോറ്റോ, ഹജ്ജ് ചെയ്തോ, കഴിവുള്ളവർ ഹജ്ജും ചെയ്യണം. അങ്ങനെ ഈ കാര്യങ്ങൾ അല്ലാഹു സുബ്ഹാനഹു വതാല ചോദ്യം ചെയ്യും. ഹിസാബ് വിചാരണ തീർച്ചയായും കേൾവിയും കാഴ്ചയും ഹൃദയവും ഇതിനെ സംബന്ധിച്ചെല്ലാം ചോദ്യം ചെയ്യപ്പെടും. അപ്പോ അതിന് ഒരു ജവാബ് റെഡിയാക്കേണ്ടതുണ്ട് അല്ലാഹു സുബ്ഹാനഹു വതാല. ആ സമയത്ത് ഈ മഹ്ശറിൽ എല്ലാവരും ഒരുമിച്ച് കൂടിയിട്ട് അവരെ വിചാരണക്ക് എടുക്കണമെങ്കിൽ തന്നെ ശക്തമായിട്ടുള്ള വെയിൽ ചൂടായിരിക്കും. ആ സമയത്ത് എല്ലാവരും ഇങ്ങനെ വിയർപ്പിൽ മുങ്ങിയിട്ട് വളരെയേറെ വിഷമിച്ച് ബുദ്ധിമുട്ടി നിൽക്കുന്ന അവസരത്തിൽ മഹ്ശറിൽ നിന്ന് ജനങ്ങൾ വിചാരണക്കെടുക്കാൻ വേണ്ടിയിട്ട് ഷെയ്ഖുൽ ആദം നബി ഇസ്ലാമിനെ സമീപിക്കും, ഖലീലുല്ലാഹി ഇബ്രാഹിം നബി ഇസ്ലാമിനെ സമീപിക്കും, മൂസ നബി ഇസ്ലാമിൻ്റെ അടുത്ത് പോകും, റൂഹുല്ലാഹി ഈസാ നബി ഇസ്ലാമിൻ്റെ അടുത്ത് പോകും. അവരോടൊക്കെ പറയും, ആദം നബി ഇസ്ലാമിനോട് പറയും, ആദം നബിയെ നിങ്ങൾ ഞങ്ങളെല്ലാവരുടെയും പിതാവാണ്, ബാപ്പയാണ്, അല്ലാഹു സുബ്ഹാനഹു വതാല വളരെയേറെ കോപിച്ചിരിക്കുകയാണ്, ഇന്നത്തെ പോലെ ഒരു കോപിച്ച ദിവസമില്ല, അതുകൊണ്ട് ഞങ്ങൾക്ക് ഈ മഹ്ശറിൽ നിൽക്കാൻ സാധിക്കുന്നില്ല, ഞങ്ങളുടെ കാര്യം നിങ്ങൾ അല്ലാഹുവിനോട് പറയണം, ഇവിടെ നിന്ന് ഒഴിവാക്കി തരാൻ പറയണം എന്ന് പറയുമ്പോൾ മഹാനായ ആദം നബി ഇസ്ലാം അതിന് തയ്യാറാകുന്നില്ല. നഫ്സി, ഞാൻ എൻ്റെ നഫ്സിനെ സംബന്ധിച്ച് തന്നെ ഭയത്തിലാണ്, പേടിയിലാണെന്നാണ് ആദം നബി ഇസ്ലാം പറയുക. അങ്ങനെ എല്ലാ നബിമാരും അങ്ങനെ തന്നെ പറയും. ലാസ്റ്റിൽ മഹാനായ മുഹമ്മദ് നബി സല്ലല്ലാഹു അലൈഹി വസല്ലം തങ്ങളുടെ അടുക്കലേക്ക് പോകുന്ന അവസരത്തിൽ മഹാനായ മുഹമ്മദ് നബി സല്ലല്ലാഹു അലൈഹി വസല്ലം അർശന്റെ താഴ്ഭാഗത്ത് അള്ളാഹുവിന് സുജൂദ് ചെയ്യും. ഈ സുജൂദ് ചെയ്യുന്ന അവസരത്തിൽ അല്ലാഹു സുബ്ഹാനഹു വതആല തങ്ങൾ ചോദിക്കുക, തങ്ങളുടെ ചോദ്യത്തിന് പ്രാർത്ഥനയ്ക്ക് ഉത്തരമുണ്ട്. ഇസ്ഫ തുഷഫ, തങ്ങൾ ശുപാർശ ചെയ്യുക, തങ്ങളുടെ ശഫായത്ത് സ്വീകരിക്കപ്പെടും. അങ്ങനെ മഹാനായ റസൂലുള്ളാഹി സ്വല്ലല്ലാഹു അലൈഹി വസല്ലം ആ മഹ്ശറിൽ നിന്ന് ഒഴിവാക്കാൻ വേണ്ടിയിട്ട് വിചാരണക്കെടുക്കാൻ വേണ്ടിയിട്ട് അല്ലാഹുവിനോട് അപേക്ഷിക്കുന്ന അവസരത്തിലാണ് അല്ലാഹു സുബ്ഹാനഹു വതആല എല്ലാവരെയും വിചാരണക്കെടുത്തുകൊണ്ട് സ്വർഗത്തിൽ പോകേണ്ടവരെ സ്വർഗത്തിലേക്കും നരകത്തിൽ പോകേണ്ടവരെ നരകത്തിലേക്കും തിരിച്ചു വിടുക. ഈ അവസരത്തിൽ ഈ ദിവസത്തിനാണ് ഈ സമയത്ത് മഖാമും മെഹ്മൂദ് മഹാനായ റസൂലുള്ളാഹി സ്വല്ലല്ലാഹു അലൈഹി വസല്ലമയെ എല്ലാവരും സ്തുതിക്കും, എല്ലാവരും പുകഴ്ത്തി പറയും. അതാണ് വബ്ബഅസ്ഹു മഖാമം മഹ്മൂദൻ അല്ലദീ വഅഅത്തഹു എന്ന് ബാങ്കിന്റെ ശേഷം ഇഖാമത്തിന്റെ ശേഷം നാം ദുആ ചെയ്യുന്നത്. അങ്ങനെയുള്ള മഹാനായ റസൂലുള്ളാഹി സ്വല്ലല്ലാഹു അലൈഹി വസല്ലമയുടെ ശഫാഅത്തിൽ ഉൾപ്പെടുത്തുകയും മഹാനായ റസൂലുള്ളാഹി സ്വല്ലല്ലാഹു അലൈഹി വസല്ലമയുടെ കൈകൊണ്ട് ഹൗദുൽ കൗസറിലെ വെള്ളം കുടിക്കാനും അല്ലാഹു സുബ്ഹാനഹു വതആല നമുക്കും നമ്മുടെ അഹലുകാർക്കും സന്താനങ്ങൾക്കും തൗഫീഖ് നൽകുമാറാവട്ടെ എന്ന് മാത്രം പറഞ്ഞുകൊണ്ട് ബിസ്മില്ലാഹിർ റഹ്മാനിർ റഹീം എന്ന അല്ലാഹുവിൻ്റെ പരിശുദ്ധ നാമത്തിൽ ഈ മീറ്റിംഗ് ഉദ്ഘാടനം ചെയ്തതായി പ്രഖ്യാപിച്ചുകൊണ്ട് എൻ്റെ രണ്ട് വാക്കുകൾ ഞാൻ അവസാനിപ്പിക്കുന്നു. അസ്സലാമു അലൈക്കും.
ಇವರಿಗೆ ನಮಗೆ ಕಾರ್ಯಕ್ರಮಸ್ಥಾನವರಿಗೆ ಜಮಾತವರವಾಗಿ ಮತ್ತು ಕಮಿಟಿಯವರ ಪರವಾಗಿ ಧನ್ಯವಾದಗಳು. ಎಲ್ಲರೂ ಮುನ್ನೆ ಬರ ಕುರ್ಚಿ ಖಾಲಿ ಕಂಡ ಎಲ್ಲರೂ ಬರ ನಾವೆಲ್ಲರೂ ನಿರೀಕ್ಷೆಯಲ್ಲಿ ಕಾಯ್ತಾ ಇರುವಂತಹ ಸಮಯ ಈಗಾಗಲೇ ಒದಗಿ ಬಂದಿದೆ. ಅಂತ ಎಲ್ಲರೂ ಆ ಸದಸ್ಯರೊಳ್ಳೆ ಕುರ್ಚಿಗೆ ಬರು. ಯಾರು ಖಾಲಿ ನಿಕ್ಕಂಡ ಎಲ್ಲರೂ ಒಳಗೆ ಬನ್ನಿ, ಅಲ್ಲಿ ಯಾರು ಖಾಲಿ ನಿಲ್ಬೇಡಿ. ನಮ್ಮೆಲ್ಲರ ನಿರೀಕ್ಷೆಯಂತೆ ಇನ್ಶಾ ಅಲ್ಲಾ ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತ ಆವಿನಹಳ್ಳಿಯ ಈ ಧನ್ಯ ವೇದಿಕೆಯಲ್ಲಿ ನಾವೆಲ್ಲರೂ ಕಾಯ್ತಾ ಇರುವಂತ ಹಾಫೀಲ್ ಸುಫಿಯಾನ್ ಸಖಾಫಿ ಅಲ್ ಕಾದಿಸಂ ಕಾವಲ್ಕಟ್ಟೆಯವರಿಂದ ಮುಖ್ಯ ಪ್ರಭಾಷಣಕ್ಕಾಗಿ ಆಗಮಿಸಿದ್ದಾರೆ. ಇನ್ಶಾ ಅಲ್ಲಾ ಒಂದು ತಕ್ಬೀರ್ನೊಂದಿಗೆ ಅವರು ನಾನು ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹ ಇಲ್ಲಲ್ಲಾಹು, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿ ಅಲ್ಹಮ್ದ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ನಹ್ಮದುಹು ವನಸ್ತಈನುಹು ವನುಮಿನು ಬಿಹಿ ವನತವಕ್ಕಲು ಅಲೈಹಿ ವನಅಊದು ಬಿಲ್ಲಾಹಿ ಮಿನ್ ಶುರೂರಿ ಅನ್ಫುಸಿನಾ ವಮಿನ್ ಸಯ್ಯಿಆತಿ ಅಅ್ಮಾಲಿನಾ. من يهدي الله فلا مضل له ومن يضل فلا هادي له ونشهد أن لا إله إلا الله وحده لا شريك له ونشهد أن محمدا عبده ورسوله أرسله بالهدى ودين الحق ليظهره على الدين كله ولو كره المشركون. أعوذ بالله من الشيطان الرجيم. بسم الله الرحمن الرحيم. فبما رحمة من الله لنت لهم ولو كنت فظا غليظ القلب لانفضوا ولو كنت غليظ القلب لانفضوا من حولك
صدق الله العظيم. ವೇದಿಕೆಯಲ್ಲಿರುವ ಅತ್ಯಂತ ಗೌರವಾನ್ವಿತ ಒಲೆಮಾ ಶಿರೋಮಣಿಗಳೇ, ಈ ನಾಡಿನ ಹಿರಿಯ ಗಣ್ಯ ವ್ಯಕ್ತಿಗಳೇ, ಸಹೋದರ ಸಹೋದರಿಯರೇ, ಜಗತ್ತಿನಾದ್ಯಂತವಿರುವ ಮುಸಲ್ಮಾನರು, ವಿಶ್ವಪ್ರವಾದಿ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ 1492ನೇ ಜನ್ಮದಿನಾಚರಣೆಯನ್ನು ಅತ್ಯಂತ ಸಂಭ್ರಮ ಸಡಗರದಿಂದ, ಉತ್ಸಾಹ ಹುಮ್ಮಸ್ಸಿನಿಂದ, ಆವೇಶ ಆಹ್ಲಾದದಿಂದ ಆಚರಿಸುತ್ತಿರುವಂತಹ ಈ ಶುಭ ಮುಹೂರ್ತದಲ್ಲಿ ಆವಿನಹಳ್ಳಿ ಪರಿಸರದ ಮುಸ್ಲಿಮರು ಒಟ್ಟು ಸೇರಿಕೊಂಡು ಮಾಡುತ್ತಿರುವ ಅತ್ಯಂತ ಅದ್ಧೂರಿಯಾದ ಕಾರ್ಯಕ್ರಮ, ಭವ್ಯವಾದ ಒಂದು ಮಜ್ಲಿಸ್, ಈ ಊರಿಗೆ ನಾನು ಇವತ್ತು ಬರುತ್ತಿರುವುದಾದರೂ ಕೂಡ ತುಂಬಾ ದಿನದಿಂದ ಕೇಳ್ತಾ ಇದ್ದೇನೆ ಆವಿನಹಳ್ಳಿ. ಇಲ್ಲಿನ ಇತ್ತೀಚಿನ 2-3 ವರ್ಷಗಳಲ್ಲಿ ಖತೀಬರುಗಳಾಗಿ ಬರುತ್ತಿರುವುದೆಲ್ಲ ನಾನು ಕಲಿತಿರುವ ಅದೇ ದರ್ಸಿನಿಂದ ಅಂತ ಹೇಳಿದರೆ ಕೇರಳ ಕಂಡ ಅಗ್ರಗಣ್ಯ ವಿದ್ವಾಂಸರುಗಳಲ್ಲೊಬ್ಬರಾದ ಶೈಖುನ ಪೊನ್ಮಳ ಉಸ್ತಾದರವರ ದರ್ಸಿನಲ್ಲಿ ಕಲಿತು ಬಂದಿರುವಂತಹ ಉಲೆಮಾಗಳಾಗಿದ್ದಾರೆ ಈ ಮಸ್ಜಿದ್ನಲ್ಲಿ ಖತೀಬರಾಗಿರುವುದು. ಅವತ್ತಿದ್ದ ಅನ್ಸಾರ್ ಸಕಾಫಿ ಉಸ್ತಾದ್, ಅದರ ನಂತರ ಅಬ್ದುಲ್ ರಶೀದ್ ಸಾಹಿದಿ ಉಸ್ತಾದ್, ಈಗ ಇರುವಂತಹ ಉಮರುಲ್ ಫಾರೂಕ್ ಸಕಾಫಿ, ಎಲ್ಲರೂ ಕೂಡ ನನಗೆ ತುಂಬ 7-8 ವರ್ಷಗಳಿಲ್ಲ, ತುಂಬ ಹತ್ತಿರದಿಂದ ಬಲ್ಲವರಾಗಿದ್ದಾರೆ. ಆದ್ದರಿಂದಲೇ ಈ ನಾಡಿನ ವೈಭವವನ್ನು, ಈ ನಾಡಿನ ಬಗ್ಗೆ ಇರುವ ಹಲವು ವಿಷಯಗಳನ್ನು ನಾನು ತುಂಬ ಬಾರಿ ಕೇಳಿ ಅರಿತುಕೊಂಡಿದ್ದೇನೆ. ಇವತ್ತು ಈ ಸುದಿನದ ಶುಭ ಮುಹೂರ್ತದಲ್ಲಿ ನಿಮ್ಮನ್ನು ಕಾಣಲು, ಈ ಸುಂದರವಾದ ಊರನ್ನು ಪರಿಚಯ ಪಡಲು ಮಾತ್ರವಲ್ಲ, ಎಲ್ಲ ವಿಷಯಗಳಲ್ಲೂ ಕೂಡ ಅನುಗ್ರಹಿತಗೊಂಡ, ಅದರಲ್ಲೂ ಕೂಡ ಒಂದು ಸಾತ್ವಿಕರಾದ ಸಯ್ಯದ್ ಅಂತ್ಯವಿಶ್ರಮಗೊಳ್ಳುತ್ತಿರುವ ಒಂದು ಪವಿತ್ರವಾದ ಪುಣ್ಯಭೂಮಿಯಲ್ಲಿ ಅಲ್ಲಾಹು ತಾಲ ಈ ಮಜ್ಲಿಸನ್ನು ಕಬೂಲ್ ಮಾಡಲಿ. ಸ್ವಲ್ಪ ಡೈರೆಕ್ಟ್ ಕಿವಿಗೆ ಬಡಿತೇವೆ. ಅದಲ್ಲದಲ್ಲ, ಸ್ವಲ್ಪ ತಿರುಗಿ ಸೇರಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನಾಚರಣೆ ಹಾಗೂ ಸ್ವಲಾತ್ ವಾರ್ಷಿಕೋತ್ಸವದ ಅತ್ಯಂತ ಭವ್ಯವಾದ ವೇದಿಕೆಯಲ್ಲಾಗಿದೆ ನಾವಿವತ್ತು ಒಗ್ಗೂಡಿರುವುದು. ಯಾರಾಗಿದ್ದಾರೆ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ? ಆರಂಭದಲ್ಲೇ ಎಲ್ಲರೊಂದಿಗೂ ಕೂಡ ಹೇಳಲಿಕ್ಕಿರುವುದು ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೆಸರು ಕೇಳುವಾಗ ಜೋರಾಗಿ ಸಲಾತ್ ಹೇಳಬೇಕು. ಈಮಾನ್ ಇರುವ ಮನುಷ್ಯನ ಲಕ್ಷಣವಾಗಿದೆ ಅದು. ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಜಿಪುಣ ಯಾರಂತ ಹೇಳಿದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರಿಚಯ ಮಾಡಿಕೊಂಡಿರುವುದು ಪ್ರವಾದಿ ವರಿಯರ ಹೆಸರನ್ನು ಹೇಳುವಾಗ
ಸ್ವಲಾತ್ ಹೇಳದಂತಹ ವ್ಯಕ್ತಿಗಳಾಗಿದ್ದಾರೆ. ಈ ಜಗತ್ತಿನ ಅತ್ಯಂತ ದೊಡ್ಡ ಜಿಪುಣರು. ಆದ್ದರಿಂದ ಆ ವಿಷಯದಲ್ಲಿ ಜಿಪುಣ ತೋರಿಸುವುದು ಬೇಡ. ನಮಗಿಲ್ಲಿ ಹಣ ಕೊಡಬೇಕಾಗಿಲ್ಲ. ಇಲ್ಲಿ ಒಂದೆರಡು ಗಂಟೆಗಳ ಕಾಲ ನಾನು ಒಬ್ಬಿರುವಾಗ ನೀವು ಸ್ವಲಾತಾದರೂ ಜೋರಾಗಿ ಹೇಳಬೇಕು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಜ್ಲಿಸ್. ಆದ್ದರಿಂದ ಸ್ವಲಾತ್ ಎಷ್ಟು ಜೋರಾಗಿ ಹೇಳುತ್ತೀರೋ ಅಷ್ಟು ಮಹತ್ವಗಳನ್ನು ಅಲ್ಲಾಹು ನಿಮಗೆ ಕೊಡ್ತಾನೆ. ಸ್ವಲಾತಿನ ಪವರ್ ಅದಾಗಿದೆ. ಸ್ವಲಾತ್ ಜೋರಾಗಿ ಹೇಳಿದ ಯಾರೊಬ್ಬನನ್ನು ಕೂಡ ಅಲ್ಲಾಹು ಸೋಲಿಸಲ್ಲ, ಅವನನ್ನು ಅವಗಣಿಸಲ್ಲ, ಅವನನ್ನು ಅಲ್ಲಾಹು ತಾಲ ದೂರ ಮಾಡಲ್ಲ, ಅವನ ಸ್ಥಾನಮಾನಗಳನ್ನು ಉನ್ನತಿಗೊಳಿಸುತ್ತಲೇ ಇರುತ್ತಾನೆ ಎಂದಾಗಿದೆ. ಎಲ್ಲ ಉಲಮಾಗಳು ಚರಿತ್ರೆಯಲ್ಲಿ ಬರೆದಿರುತ್ತಾ ಇರೋದು. ಆದ್ದರಿಂದಲೇ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದು ಆ ಪ್ರವಾದಿವರ್ಯರ ಹೆಸರು ಕೇಳುವಾಗಲೇ ಜೋರಾಗಿ ಸಲಾತ್ ಹೇಳುವುದು ಈಮಾನಿರುವ ಮಜಲಿಸಿನ, ಈಮಾನಿರುವ ಮನುಷ್ಯರ, ಜೀವಂತವಾಗಿರುವ ಮನುಷ್ಯರ ಲಕ್ಷಣವಾಗಿದೆ. ಅಲ್ಲಾಹು ತಾಲ ಆ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಬಹಳಷ್ಟು ಸಲಾತ್ ಹೇಳಿಕೊಂಡು ಜೀವಿಸಲು ನಮಗೆಲ್ಲರಿಗೂ ತೌಫೀಕ್ ಕಂಡು ಕರುಣಿಸಲಿ. ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರನೇ ಶತಮಾನದ ಅರೇಬಿಯನ್ ಜನಸಮೂಹದ ಮುಂದೆ ಬಂದಂತಹ ಸಂದರ್ಭ ಅದು ಅತ್ಯಂತ ದಯನೀಯವಾದ ಒಂದು ಅವಸ್ಥೆಯಾಗಿತ್ತು. ಆರನೇ ಶತಮಾನದಲ್ಲಿ ಹುಟ್ಟಿತ್ತು ಹೆಣ್ಣು ಎಂದು ಗೊತ್ತಾದರೆ ಕೂಡಲೇ ದಫನ ಮಾಡುತ್ತಿದ್ದ ಒಂದು ಕಾಲ. ಈ ಹೆಣ್ಣು ಈ ಸಮೂಹಕ್ಕೆ ಅಪಮಾನ. ಇವಳು ಈ ಲೋಕದ ಮೇಲೆ ಜೀವಿಸಬೇಕಾದವಳಲ್ಲ ಎಂದು ಹೇಳುತ್ತಿದ್ದರು ಎಂದು ಮಾತ್ರವಲ್ಲ, ನಿನಗೆ ನಿನ್ನ ಹೆಂಡತಿ ಹೆಣ್ಮಗು ಹೆತ್ತಿದ್ದಾಳೆ ಎಂಬ ವಾರ್ತೆಯನ್ನು ಯಾರಾದರೂ ಹೇಳಿದರೆ ಹೇಳಿದವನನ್ನು ಕೂಡ ಕೊಲ್ಲುತ್ತಿದ್ದ ಒಂದು ಕಾಲ. ಹೆಣ್ಮಗು ಹುಟ್ಟಿದ್ದು ಎಂದು ಗೊತ್ತಾದರೆ ಆ ಸುದ್ದಿ ಮುಟ್ಟಿಸುವವನೇ ಹೆದರಿ ನಡುಗಿಕೊಂಡು ಹೋಗುತ್ತಿದ್ದ ಎಂದು ಚರಿತ್ರೆಯಲ್ಲಿ ಕಾಣುತ್ತಿತ್ತು. ಒಂದು ವೇಳೆ ಗಂಡು ಮಗು ಹುಟ್ಟಿದೆ ಎಂಬ ವಾರ್ತೆಯನ್ನು ತಿಳಿಸಿದರೆ ಅವನನ್ನು ಗುಲಾಮತ್ವದಿಂದ ವಿಮೋಚನೆ ಮಾಡುತ್ತಿದ್ದ ಒಂದು ಕಾಲವಿತ್ತು. ಈ ರೀತಿ ತನ್ನ ಮನೆಯಲ್ಲಿರುವ ಪಗಡೆ ಪಾತ್ರಗಳಷ್ಟು ಸ್ಥಾನಮಾನವನ್ನು ಕೂಡ ಹೆಣ್ಮಕ್ಕಳಿಗೆ ನೀಡದ ಒಂದು ಕಾಲ. ಆ ಕಾಲದಲ್ಲಾಗಿದೆ ಹಬೀಬ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಗಮನ. ಪರಸ್ಪರ ಕರಿ ಬಿಳಿ ಎಂಬ ಅಸ್ಪೃಶ್ಯತೆ ಇನ್ನೊಂದು ಕಡೆಯಲ್ಲಿ, ಉಚ್ಚ ನೀಚ ಎಂಬ ಅಸ್ಪೃಶ್ಯತೆ ಬೇರೊಂದು ಕಡೆಯಲ್ಲಿ ಮಾತ್ರವಲ್ಲ, ಜ್ಞಾನ ವಿದ್ಯೆ ಎಂದರೆ ಏನೆಂದೇ ಗೊತ್ತಿಲ್ಲ, ಶರಾಬ್ ಎಂಬುವ ಆ ಶರಾಬನ್ನು ತನ್ನ ಜೀವಮಾನದ ಅವಿಭಾಜ್ಯ ಅಂಗವಾಗಿ ಕಂಡಿದ್ದಂತಹ ಒಂದು ಸಮೂಹ. ಎಲ್ಲಿ ನೋಡಿದರೂ ಶರಾಬು ಕುಡಿಯುವವರು. ಕೆಲವರು ಹೇಳುತ್ತಿದ್ದರಂತೆ ನಮ್ಮನ್ನು ಸತ್ತ ನಂತರವೂ ಕೂಡ ದ್ರಾಕ್ಷಿ ಬಳ್ಳಿಗಳ ಅಡಿಭಾಗದಲ್ಲಿ ದಫನ್ ಮಾಡಬೇಕು, ಕಾರಣ ಆ ದ್ರಾಕ್ಷಿಯ ರಸಗಳನ್ನು ಶರಾಬಿನ ರಸಗಳನ್ನು ಸತ್ತ ನಂತರವೂ ಕೂಡ ಹೀರಬೇಕು ಎಂದು ಆಸೆ ಪಡುತ್ತಿದ್ದ, ಮದ್ಯದ ಮುಂದೆ ಎಂಜಲು ಸುರಿಸುತ್ತಿದ್ದ ಒಂದು ಸಮೂಹವಾಗಿತ್ತು ಆರನೇ ಶತಮಾನದಲ್ಲಿ ನಾವು ಕಂಡಿರೋದು. ಮಾತ್ರವಲ್ಲ ಅವರ ಅತ್ಯಂತ ದೊಡ್ಡ ಹೋಬಿ ಕಂಡ ಕಂಡ ಹೆಣ್ಮಕ್ಕಳೊಂದಿಗೆ ದೊಡ್ಡ ಪ್ರೀತಿ, ಭಯಂಕರವಾದ ಪ್ರೇಮ. ಅವರ ಪ್ರೇಮಗಳೆಲ್ಲವೂ ಕೂಡ ಯಾವುದಾದರೂ ಹೆಣ್ಣಿನೊಂದಿಗೆ ಮಾತ್ರ ಸೀಮಿತಗೊಳಿಸುತ್ತಿದ್ದರು. ದೊಡ್ಡ ದೊಡ್ಡ ಸಾಹಿತಿಗಳು ಆ ಕಾಲದಲ್ಲಿದ್ದರು. ಅವರ ಸಾಹಿತ್ಯಗಳನ್ನೆಲ್ಲ ಅವರು ಯೂಸ್ ಮಾಡುತ್ತಿದ್ದುದು ಅಲ್ಲಿನ ಕೆಲವು ಸ್ತ್ರೀಗಳಿಗೆ ಬೇಕಾಗಿ ಮಾತ್ರವಾಗಿತ್ತು. ಅವರು ಜೀವನದಲ್ಲಿ ಅವರ ಲಕ್ಷ್ಯ ಬೇರೆ ಯಾವುದೂ ಇಲ್ಲ, ಶರಾಬು ಕುಡಿಯಬೇಕು. ಇಲ್ಲಿ ಯಾವುದಾದರೂ ಹೆಣ್ಣನ್ನು ಕಂಡ್ರೆ ಅವಳನ್ನು ಪ್ರೀತಿಸಬೇಕು, ಅವಳ ಹೆಸರಲ್ಲಿ ಪದ್ಯ ಬರೆಯಬೇಕು, ಅವಳ ಹುಚ್ಚನಾಗಿ ನಡೆಯಬೇಕು, ಶರಾಬು ಕುಡಿದು ಜೀವಿಸಬೇಕು, ದುನಿಯಾದಲ್ಲಿ ಜಗತ್ತಿನಲ್ಲಿ ಮಜಾ ಮಾಡಬೇಕು. ಇದು ಮಾತ್ರವಾಗಿತ್ತು ಇವರ ಹಾಬಿ. ಎಷ್ಟೊಂದು ಹುಚ್ಚನಾಗಿದ್ರು ಅಂತ ಹೇಳಿದರೆ ಅವತ್ತಿನ ಕೆಲವೊಂದು ಕವಿಗಳು ಅವರ ಹೆಣ್ಣಿನ ಬಗ್ಗೆ, ಅವರು ಪ್ರೀತಿಸುತ್ತಿರುವ ಹೆಣ್ಣುಗಳ ಬಗ್ಗೆ ಅವರು ಬರೆಯುತ್ತಿದ್ದರು. ಒಬ್ಬ ಇಮ್ರುಲ್ ಕೈಸ್ ಎಂದು ಕರೆಯಲ್ಪಡುವ ಆ ವ್ಯಕ್ತಿ
ಅವನ ಹೆಣ್ಣಿನ ಬಗ್ಗೆ ಅವನು ಹೊರಭಾಗದ ಗೋಡೆಯ ಹೊರಭಾಗದಲ್ಲಿ ನಿಂತುಕೊಂಡು ಹಾಡುತ್ತಿದ್ದಾನೆ. ಏನಾಗಿದೆ ಅವನ ಹಾಡು? ಅಮರು ಅಲಾ ಜಿದಾರಿದಿಯಾರಿ ಲೈಲಾ ಉಕಬ್ಬಿಲು ದಲ್ ಜಿದಾರವದಲ್ ಜಿದಾರಾಮ್ ವಮಾ ಹುಬ್ಬು ದಿಯಾರಿ ಶುಗ್ಫಿನ ಕಲ್ಬಿ ولكن حب من سكن الديار ಅವನು ಗೋಡೆಗಳನ್ನು ಚುಂಬಿಸುತ್ತ ಈ ಹಾಡನ್ನು ಹೇಳುತ್ತಿದ್ದಾನೆ. ಏನಾಗಿದೆ ಇದರ ಅರ್ಥ? ಅವನು ಹೇಳುತ್ತಾನೆ, ಈ ಮನೆಯ ಎಲ್ಲಾ ಗೋಡೆಗಳನ್ನು ನಾನು ಚುಂಬಿಸುತ್ತಿದ್ದೇನೆ. ಈ ಚುಂಬಿಸಲಿಕ್ಕಿರುವ ಕಾರಣವೇನು? ನನಗೆ ಈ ಗೋಡೆಯೊಂದಿಗಿರುವಂತಹ ಪ್ರೀತಿ ಅಲ್ಲ, ಬದಲಾಗಿ ಆ ಗೋಡೆಯ ಒಳಗೆ ಒಂದು ಹೆಣ್ಣಿದ್ದಾಳೆ, ಆ ಹೆಣ್ಣಿನೊಂದಿಗಿರುವ ಪ್ರೀತಿಯಿಂದ ಈ ಗೋಡೆಯನ್ನು ನಾನು ಚುಂಬಿಸುತ್ತಿದ್ದೇನೆ. ದೊಡ್ಡ ಸಾಹಿತ್ಯಕಾರನಾದ ಈ ವ್ಯಕ್ತಿ ಹೆಣ್ಣಿಗೆ ಬೇಕಾಗಿ ತನ್ನ ಸಾಹಿತ್ಯಾಭಿರುಚಿಯನ್ನು ಸಾಹಿತ್ಯದ ಶಕ್ತಿಯನ್ನು ಯೂಸ್ ಮಾಡುತ್ತಿದ್ದ, ಒಳಗಿರುವ ಹೆಣ್ಣಿಗಾಗಿ ಹೊರಗಿನ ಗೋಡೆಗಳನ್ನು ಚುಂಬಿಸುತ್ತಿದ್ದ. ಮಾತ್ರವಲ್ಲ ಮತ್ತೊಬ್ಬ ಹೇಳುತ್ತಿದ್ದಾನೆ, ತಲ್ಲಾಹಿ ಯಾ ಲಬಿಯಾ ತಿಲ್ಕಾಯಿ ಕುಲ್ಲಲನ, ಜಿಂಕಿಯೊಂದಿಗೆ ಹೇಳುತ್ತಾ ಇದ್ದಾನೆ, ತಲ್ಲಾಹಿ ಯಾ ಲಬಿಯಾ ತಿಲ್ಕಾಯಿ ಕುಲ್ಲಲನ ಲೈಲಾಯ ಮಿನ್ ಕುನ್ನ ಅಂ ಲೈಲಾಯ ಮಿನ್ ಅಲ್ ಬಶರಿ. ಜಿಂಕೆಯೊಂದಿಗೆ ಮಾತಾಡ್ತಾ ಹೇಳ್ತಿದ್ದಾನೆ, ಓ ಜಿಂಕೆ ಅವಳಿದ್ದಾಳಲ್ಲ ಆ ನನ್ನ ಹೆಣ್ಣು, ಅವಳು ನಿನ್ನವಳ ನನ್ನವಳ, ಅವಳು ನಿನ್ನವಳ ನನ್ನವಳ, ಈ ರೀತಿ ಹುಚ್ಚು ಹುಚ್ಚಾಗಿ ವರ್ತಿಸುತ್ತಿದ್ದರು. ಒಂದು ಹೆಣ್ಣಿಗಾಗಿ ಹುಚ್ಚು ಹುಚ್ಚಾಗಿ ವರ್ತಿಸುತ್ತಿದ್ದರು, ಅವಳಿಗಾಗಿ ಜೀವನವನ್ನು ಸವಿಸುತ್ತಿದ್ದರು, ಅವಳ ಹೆಸರಲ್ಲಿ ಹುಚ್ಚರಾಗಿ ಬರುತ್ತಿದ್ದರು. ಮಾತ್ರವಲ್ಲ ಮತ್ತೊಂದು ಕಡೆ ಇಲ್ಲಿ ಕಾಣುತ್ತಿದೆ, ಒಬ್ಬ ಒಂದು ಕಪ್ಪು ನಾಯನ್ನು ಹಿಡಿದು ಅವನೊಂದು ಕಪ್ಪಾದ ಹೆಣ್ಣನ್ನು ಪ್ರೀತಿಸುತ್ತಿದ್ದ. ಇದೆಲ್ಲ ಯಾಕೆ ಹೇಳುತ್ತಿದ್ದೇನೆ ಅಂತ ಹೇಳಿದರೆ, ಒಂದು ಕೆಲವು ವಿಷಯಗಳು ಬರಲಿಕ್ಕೆ ಅದರ ಮುನ್ನಡಿಯಾಗಿ ನಾ ಹೇಳುತ್ತಿರುವುದು. ಅವ ದೊಡ್ಡ ಕವಿ, ಆ ಕವಿ ಒಂದು ಕಪ್ಪು ನಾಯಿಯನ್ನು ಪ್ರೀತಿಸುತ್ತಿದ್ದ, ಆ ಒಂದು ಕಪ್ಪು ಹೆಣ್ಣನ್ನು ಪ್ರೀತಿಸುತ್ತಿದ್ದ. ಅದಕ್ಕಾಗಿ ಅವನು ಕಪ್ಪು ನಾಯಿಯನ್ನು ಹಿಡಿದುಕೊಂಡು ಹೇಳುತ್ತಾನೆ, ವಹಿಪ್ಪು ಲಿ ಹುಬ್ಬಿ ಹಸೂದಾನ ಹತ್ತಿಪ್ಪು ಲಿ ಹುಬ್ಬಿ ಹೂದಲ್ ಕಿಳಬಿ, ನಾನು ಈ ಕಪ್ಪು ನಾಯನ್ನು ಮುದ್ದಿಸುತ್ತಿರುವುದು ಯಾಕೆಂದು ಗೊತ್ತ? ನಾನು ಪ್ರೀತಿಸುವ ಹೆಣ್ಣು ಕಪ್ಪಾದ ಹೆಣ್ಣಾಗಿದ್ದಾಳೆ, ಆದ್ದರಿಂದ ಕಪ್ಪು ಎಂದರೆ ನನಗೆ ಪ್ರೀತಿ, ಆದ್ದರಿಂದ ಕಪ್ಪು ನಾಯಿಯನ್ನು ಪ್ರೀತಿಸುತ್ತೇನೆ. ಇದು ಕೇಳಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಅವರು ಎಷ್ಟೊಂದು ಹುಚ್ಚರಾಗಿದ್ದರು ಅಂತ ಹೇಳಿ. ಆ ರೀತಿಯ ಅಧಮರಾದ ಒಂದು ಮನುಷ್ಯರು, ಅವರ ಮನಸ್ಸಿನಲ್ಲಿ ತುಂಬಿ ತುಳುಕಿರುವುದು ಇದುಗಳು ಮಾತ್ರ. ಅಂತಹ ಒಂದು ಸಮುದಾಯವನ್ನಾಗಿದೆ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪರಿವರ್ತನೆ ಮಾಡುತ್ತಿರುವುದು. ಎಂತಹ ದೊಡ್ಡ ಪರಿವರ್ತನೆ ಎಂದು ಗೊತ್ತಾ? ಆ ಪರಿವರ್ತನೆಯ ಅದ್ಭುತವನ್ನು ನಿಮಗೆ ತಿಳಿಯಬೇಕಾದರೆ ಈ ಒಂದು ಘಟನೆಯನ್ನು ನೆನಪಿಸಿಕೊಳ್ಬೇಕಾಗುತ್ತದೆ. 80 ವರ್ಷಗಳ ಹಿಂದೆ ಅಮೆರಿಕಾದಲ್ಲಿ 80 ವರ್ಷಗಳ ಹಿಂದೆ ಮದ್ಯಪಾನವನ್ನು ನಿಷೇಧ ಮಾಡಲಾಯಿತು, ಈ ಕಾಯ್ದೆಯನ್ನು ಜಾರಿಗೆ ತರಲುಬೇಕಾಗಿ ಲಕ್ಷಗಟ್ಟಲೆ ಮಿಲಿಯನ್ ಡಾಲರ್ಗಳನ್ನು ಅಮೆರಿಕ ಖರ್ಚು ಮಾಡಿತು, ಅನೇಕಾರು ಮಿಲಿಟರಿಗಳನ್ನು ಪೊಲೀಸುಗಳನ್ನು ನಿಯೋಜಿಸಿತು, ಎಲ್ಲಾ ರೀತಿಯ ಪ್ರಯತ್ನ ಪಟ್ಟು ನೋಡಿದರು. ಈ ಒಂದು ಕಾಯ್ದೆಗೆ ವಿರುದ್ಧವಾಗಿ ಇಡೀ ಅಮೆರಿಕಾದಾದ್ಯಂತ ಪ್ರತಿಭಟನೆ ಭುಗಿಲೆದ್ದಿತು. ಪರಿಸ್ಥಿತಿಯನ್ನು ಹತೋಟಿಗೆ ತರಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾ ಕಡೆಗಳಲ್ಲಿ ದಲ್ಲುರಿಗಳಿದ್ದಾಗ ಎಲ್ಲಾ ಕಡೆಗಳಲ್ಲಿ ಇದರ ವಿರುದ್ಧವಾಗಿ ಪ್ರತಿಭಟನೆಗಾರರು ರಂಗಕ್ಕಿಳಿಯುವ ಸಂದರ್ಭದಲ್ಲಿ 4 ವರ್ಷಗಳ ಕಾಲ ಈ ರೀತಿ ಹೋಯಿತು. ಅನೇಕರು ಸತ್ತರು, ಅನೇಕರ ಮೇಲೆ ಹಲ್ಲೆಯಾಯಿತು, ಅಮೆರಿಕಾದ ಜೈಲುಗಳು ತುಂಬಿ ತುಳುಕಿತು. 4 ವರ್ಷಗಳ ನಂತರ ಅಮೆರಿಕನ್ ಪಾರ್ಲಿಮೆಂಟ್ ಘೋಷಣೆ ಮಾಡಿಬಿಟ್ಟಿತು,
ಎಲ್ಲ ನಮ್ಮಿಂದ ಪರಿಸ್ಥಿತಿಯನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಮದ್ಯಪಾನ ನಿಷೇಧ ಎಂಬ ಕಾಯ್ದೆಯನ್ನು ಹಿಂಪಡೆಯುತ್ತಿದ್ದೇವೆ. ನಾವಿಲ್ಲಿ ಚಿಂತಿಸಬೇಕು. ಆದರೆ ಆರನೇ ಶತಮಾನದಲ್ಲಿ ಮದ್ಯವನ್ನು ಜೀವನದ ಅವಿಭಾಜ್ಯ ಅಂಗವಾಗಿ ಕಾಣುತ್ತಿದ್ದ ಮನುಷ್ಯನು ಸತ್ತ ನಂತರವೂ ಕೂಡ ದ್ರಾಕ್ಷಿ ಬಳ್ಳಿಗಳ ಮರದಡಿಯಲ್ಲಿ ಹೂಳಬೇಕು ಮದ್ಯ ಕುಡಿಯಲು ಎಂದು ಹೇಳುತ್ತಿದ್ದ ಮನುಷ್ಯರು ಅವರ ಮುಂದೆಯಾಗಿತ್ತು ಹಬೀಬರಾದ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಘೋಷಣೆ ಮಾಡುತ್ತಿರುವುದು ಇನ್ನಮ ಹಮ್ರು ವಲ್ ಮೈಸಿರು ವಲ್ ಅನ್ಸಾಬು ವಲ್ ಅಸ್ಲಾಮು ರಿಜ್ಜು ಮಿನ್ ಅಮಲಿ ಶೈತಾನ್ ಮನುಷ್ಯ ಮನಸ್ಸುಗಳಿಗೆ ಮಾರಕವಾದ ಮದ್ಯ ಮಾದಕಗಳು ಜೂಜಾಟಗಳು ಇವೆಲ್ಲವೂ ಕೂಡ ಮನುಷ್ಯನನ್ನು ಪಿಶಾಚಿಯನ್ನಾಗಿ ಮಾಡುತ್ತದೆ. ಆದ್ದರಿಂದ ಮದ್ಯಪಾನವನ್ನು ನಿಷೇಧ ಮಾಡಲಾಗಿದೆ ಎಂದು ಹೇಳಿದಾಗ ಓ ನನ್ನ ಸಹೋದರರೇ ಅಲ್ಲಿ ಮಿಲಿಯನ್ ಡಾಲರ್ಗಳನ್ನು ಖರ್ಚು ಮಾಡಬೇಕಾಗಿ ಬಂದಿಲ್ಲ. ಪೊಲೀಸ್ಗಳನ್ನು ಮಿಲಿಟರಿಗಳನ್ನು ಹಾಕಬೇಕಾದ ಗತಿಗೇಡು ಬಂದಿಲ್ಲ. ಯಾರ ಒಬ್ಬರೇ ಒಬ್ಬ ಮನುಷ್ಯನನ್ನು ಜೈಲಿಗೆ ತಲ್ಲಬೇಕಾದ ಗತಿ ಬಂದಿಲ್ಲ. ಇದರ ವಿರುದ್ಧವಾಗಿ ಚಕಾರ ಬೆತ್ತಲು ಅರೇಬಿಯಾದಲ್ಲಿ ಒಂದು ಮಗುವೂ ಕೂಡ ಇಲ್ಲ. ಪ್ರವಾದಿಯ ಶಿಷ್ಯತ್ವವನ್ನು ಸ್ವೀಕರಿಸಿದ ಲಕ್ಷಗಟ್ಟಲೆ ಸಹಾಬಿಗಳು ಏಕಕಂಠವಾಗಿ ಕಬೂಲ್ ಮಾಡಿಬಿಟ್ಟರು. ಈ ಮದ್ಯ ನಿಷೇಧದ ಕಾಯ್ದೆಯ ಆ ಒಂದು ಸುಂದರವಾದ ಘೋಷಣೆ ಹೋಗಿದಾಗ ಜೈಕಾರ ಹೇಳಿಬಿಟ್ಟರು. ಅದೇ ದಿನ ಅಬ್ದುರ್ ರಹಮಾನ್ ಬಿನ್ ಔಫ್ ರಲ್ಲಾಹು ಅನ್ಹು ರವರ ದೊಡ್ಡ ಮದ್ಯದ ಅಂಗಡಿಯ ಉದ್ಘಾಟನೆಯಾಗಿದೆ. ಆ ಉದ್ಘಾಟನೆಯ ದಿನ ಅಬ್ದುರ್ ರಹಮಾನ್ ಬಿನ್ ಔಫ್ ರಲ್ಲಾಹು ಅನ್ಹು ರವರ ಹೇಳುತ್ತಾರೆ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರ ಇನ್ನು ನನಗೆ ಚಿಂತಿಸಲಿಕ್ಕಿಲ್ಲ. ತನ್ನ ಅಂಗಡಿಯಲ್ಲಿರುವ ಎಲ್ಲಾ ಬಾಟಲುಗಳನ್ನು ಸುರಿದು ಬಿಟ್ಟರು. ಮದೀನಾದ ಮಣ್ಣಿನಲ್ಲಿ ಮದ್ಯದ ಹೊಳೆ ಹರಿಯಿತು ಎಂದು ಚರಿತ್ರೆ ಇಲ್ಲಿ ಕಾಣುತ್ತಿದೆ. ಇವರಾಗಿದ್ದಾರೆ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರೀತಿ ಪ್ರೇಮ ಪ್ರಣಯಗಳೆಲ್ಲವೂ ಕೂಡ ಯಾವುದೋ ಒಂದು ಹೆಣ್ಣಿನತ್ತ ಮಾತ್ರ ಹೋಗುತ್ತಿದ್ದ ಕಾಲ, ಹೆಣ್ಣಿಗಾಗಿ ಜೀವವನ್ನು ಕೊಡಲು ರೆಡಿಯಾಗುತ್ತಿದ್ದ ಕಾಲ. ಅಂತಹ ಸಮುದಾಯವನ್ನು ತಿರುಗಿಸುತ್ತಾರೆ. ಯಾವುದೋ ಒಂದು ಹೆಣ್ಣಿನೊಂದಿಗಿರುವ ಪ್ರೀತಿಯನ್ನು ಆ ಮದೀನಾದ ನಾಯಕ ಬಂದ ನಂತರ ತಿರುಗಿಸುತ್ತಿದ್ದಾರೆ. ಯಾವ ರೀತಿ ತಿರುಗಿಸಿಬಿಟ್ಟರೆಂದು ಗೊತ್ತೋ? ಅದೊಂದು ಆಧ್ಯಾತ್ಮಿಕತೆಯಿಂದ ಕೂಡಿದ ಪ್ರೀತಿಯತ್ತ, ಅದೊಂದು ಅನುಭೂತಿದಾಯಕವಾದ ಪ್ರೀತಿಯತ್ತ. ಆ ಪ್ರೀತಿಯಿಂದ ನಷ್ಟವಾಗಲು ಯಾವುದೂ ಕೂಡ ಇಲ್ಲ. ಈ ದುನಿಯಾದಲ್ಲಿರುವ ಯಾವುದಾದರೂ ಒಂದು ಹೆಣ್ಣನ್ನು ಅತ್ಯಂತ ಕ್ರೂರವಾದ ರೀತಿಯಲ್ಲಿ, ಅನ್ಯಾಯವಾದ ರೀತಿಯಲ್ಲಿ, ಅನಿಸ್ಲಾಮಿಕವಾದ ರೀತಿಯಲ್ಲಿ ನೀನು ಪ್ರೀತಿಸಿದರೆ ಅದರಿಂದ ನಿನಗೆ ಲಭಿಸಲಿಕ್ಕೇನೂ ಕೂಡ ಇಲ್ಲ. ಕೇವಲ ಅವಳ ನೋಟಗಳು, ಅವಳ ನಗುಗಳು, ಅವಳ ಸ್ಪರ್ಶಗಳು, ಅವಳ ಸುಖಗಳು ಇದು ಮಾತ್ರವೇ ಲಭಿಸುತ್ತದೆ ಹೊರತು ನಿನ್ನ ಮನಸ್ಸು, ನಿನ್ನ ಹೃದಯ ಗಟ್ಟಿಯಾಗಿ ಬಿಡುತ್ತದೆ, ನಿನ್ನ ಆಹಾರ ನಷ್ಟ ಹೊಂದಿ ಬಿಡುತ್ತದೆ. ನೀನು ನಾಳೆ ಹೋಗಲಿಕ್ಕಿರುವ ಕಬರಿಗೆ ಅವಳು ಬರಲ್ಲ. ನೀನೆಷ್ಟು ದೊಡ್ಡ ಪ್ರೀತಿ ಉಳ್ಳವಳಾದರೂ ಕೂಡ, ನಿನಗೆ ಜೀವಕ್ಕೆ ಜೀವ ಕೊಡ್ತೇನೆಂದು ಅವಳು ಹೇಳುತ್ತಿದ್ದರೂ ಕೂಡ, ನೀನು ಮರಣ ಹೊಂದಿ ಕಬರಿಗೆ ಹೋಗುವಾಗ ಅವಳು ಕೈ ಬಿಟ್ಟು ಬಿಡುತ್ತಾಳೆ ನಿನ್ನನ್ನು. ಅದರಿಂದ ಏನು ಲಾಭವಿಲ್ಲ. ಮಹ್ಶರದಲ್ಲಿ ಅವಳು ನಿನಗೆ ಕಾವಲಾಗಿ ಬರಲ್ಲ, ಸಿರಾತು ಸೇತುವೆಯಲ್ಲಿ ಕೈ ಹಿಡಿಯಲು ಬರಲ್ಲ, ಸ್ವರ್ಗ ಪ್ರವೇಶನದ ಸಂದರ್ಭದಲ್ಲಿ ನಿನ್ನ ಬಳಿ ಬರಲ್ಲ. ಆದರೆ ಎಲ್ಲಾ ಸಮಯದಲ್ಲೂ ಕೂಡ ಬರಲು ಪರ್ಮಿಷನ್ ಇದ್ದ ಒಬ್ಬ ನಾಯಕನಿದ್ದಾರೆ. ಕಬರ್ನಲ್ಲವರಿಗೆ ಬರಲು ಸಾಧ್ಯವಿದೆ. ಮರಣಾಸನ್ನದ ಸಂದರ್ಭದಲ್ಲಿ ನಿಮಗೆ ಈಮಾನನ್ನು ತಂದುಕೊಡಲು ಸಾಧ್ಯವಿದೆ. ನಮ್ಮ ಆ ಮರಣದ ನೋವನ್ನು ಕಡಿಮೆ ಮಾಡುವ ಸಾಮರ್ಥ್ಯ ಅವರಿಗಿದೆ. ಹಶರನ ಮೈದಾನದಲ್ಲಿ ಹೋದರೆ ನಮಗೆ ಸಾಂತ್ವನದ ಸಿಹಿ ಸಿಂಚನವನ್ನು ನೀಡಿ ಹೌಲುಲ್ ಕೌಸರ್ ಎಂಬ ನೀರನ್ನು ಕೊಡಲಿಕ್ಕಿರುವ ಸಾಮರ್ಥ್ಯ ಅವರಿಗಿದೆ. ಸಿರಾತು ಸೇತುವೆಯಲ್ಲಿ ನಮ್ಮ ಕೈ ಹಿಡಿಯಲಿಕ್ಕಿರುವ ಸಾಮರ್ಥ್ಯವಿದೆ. ಸ್ವರ್ಗದ ಉದ್ಘಾಟನೆ ಮಾಡಲಿಕ್ಕಿರುವವರವರು,
ಸ್ವರ್ಗದ ಬಾಗಿಲನ್ನು ತೆರೆದುಕೊಂಡಿರುವವರು ಅವರು ಮಾತ್ರವಲ್ಲ, ಎಲ್ಲರೂ ಕೂಡ ಹಶರ್ನ ಮೈದಾನದಲ್ಲಿ ಕೇವಲ ಒಂದು ಮಳ ಮೇಲ್ಭಾಗದಲ್ಲಿರುವ ಆ ಬೆಂಕಿ ಚೋಲೆಗಳಂತಿರುವಂತಹ ಸೂರ್ಯನ ಕೆಳಭಾಗದಲ್ಲಿ ಪರಿತಪಿಸುತ್ತಿರುವ ಸಂದರ್ಭದಲ್ಲಿ ಲೋಕದಲ್ಲೂ ಪರಲೋಕದಲ್ಲೂ ನಮ್ಮ ತಪ್ಪುಗಳನ್ನು ಮಾಫ್ ಮಾಡಲು, ನಮ್ಮ ಕಷ್ಟಗಳಿಗೆ, ನಮ್ಮ ದುಃಖಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಸಾಂತ್ವನದ ಸಿಹಿ ಸಿಂಚನವನ್ನು ಸಿಂಪಡಿಸಲು ಸಮರ್ಥರಾದ ಒಬ್ಬ ನಾಯಕರಿದ್ದರೆ ಅದು ಮುಹಮ್ಮದು ರಸೂಲುಲ್ಲಾಹಿ. ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾತ್ರವಾಗಿದ್ದಾರೆ. ಇಡೀ ಸಹಾಬತ್ತಿನ ಪ್ರೀತಿ, ಯಾವುದಾದರೂ ಹೆಣ್ಣಿನ ಮೇಲಿದ್ದ ಪ್ರೀತಿ ನೇರವಾಗಿ ತಿರುಗುತ್ತಿದೆ ಹಬೀಬರ ಬಳಿಗೆ. ಅವರು ಹಬೀಬರನ್ನು ಪ್ರೀತಿಸಲು ಶುರು ಮಾಡಿದರು. ಎಂತಹ ಪ್ರೀತಿ ಎಂದು ಗೊತ್ತಾ? ಒಂದೆಡೆಯಲ್ಲಿ ಕರುಣೆಯನ್ನು ಧಾರೆಯರಿಯುವ ಒಬ್ಬ ನಾಯಕ, ಎಲ್ಲರಲ್ಲೂ ಕೂಡ ಪ್ರೀತಿಯನ್ನು ಧಾರೆಯರಿಯುವ ನಾಯಕ. ಎಂತಹ ಅಕ್ಷಮ್ಯ ಅಪರಾಧವನ್ನು ಮಾಡಿದರೂ ಕೂಡ ಅವರಿಗೆ ಮಾಫ್ ಕೊಡುವಂತಹ ಒಬ್ಬ ನಾಯಕ. ಮತ್ತೊಂದು ಕಡೆಯಲ್ಲಿ ಆ ನಾಯಕನನ್ನು ಜೀವಕ್ಕೆ ಜೀವವಾಗಿ ಪ್ರೀತಿಸುವ, ಅವರನ್ನು ಹೃದಯ ಪಡಿತವಾಗಿ ನಾಡಿ ಮಿಡಿತವಾಗಿ ಮನದ ತುಡಿತವಾಗಿ ಕೊಂಡೊಯ್ಯುವ ಒಂದು ಸಹಾಬಿಗಳ ಕೂಟವನ್ನು ತಯಾರು ಮಾಡುತ್ತಾರೆ. ಅಂತಹ ಒಬ್ಬ ರಾಜನನ್ನು ಈ ಜಗತ್ತು ಕಂಡಿಲ್ಲ. ಅಂತಹ ಒಂದು ಅನುಯಾಯಿ ಬ್ರಹ್ಮವನ್ನು ಈ ಜಗತ್ತಿಗೆ ಪರಿಚಯವಿಲ್ಲ. ಅವರು ಮರಣ ಹೊಂದಿದ ನಂತರವೂ ಕೂಡ, ಅವರು ಮರಣ ಹೊಂದಿ 1400 ವರ್ಷವಾದರೂ ಕೂಡ ಇವತ್ತು ಕೂಡ ಅವರ ಚರಿತ್ರೆಯನ್ನು ಕಂಡು ಅನೇಕಾರು ಜನರು ಪವಿತ್ರ ಇಸ್ಲಾಮಿನತ್ತ ಆಕರ್ಷಣೆಗೊಳ್ಳುತ್ತಿದ್ದರೆ 1400 ವರ್ಷಗಳ ನಂತರವೂ ಕೂಡ ಜಗತ್ತಿನ ಕೋಟ್ಯಾಂತರ ಮನುಷ್ಯರ ಹೃದಯ ಅಂತರಾಳದಲ್ಲಿ ಸಿಂಹಾಸನವನ್ನು ಕಟ್ಟಿಕೊಂಡ ಚಕ್ರವರ್ತಿಯಾಗಿ ಮರೆಯುತ್ತಿರುವ ಒಬ್ಬ ನಾಯಕ ಜಗತ್ತಿನಲ್ಲಿದ್ದರೆ ಚಮ್ಮಕ್ಕೆ ತುಜೆ ಪಾತೆ ಸಬ್ ಪಾನೆ ವಾಲೆ ಮೇರಾ ದಿಲ್ ಭಿ ಚಮ್ಕಾ ದೇ ಚಮ್ಕಾನೆ ವಾಲೆ. ಜಗತ್ತಿನ ಕೋಟ್ಯಾಂತರ ಎಲ್ಲಾ ಚರಾಚರಗಳನ್ನು ಬೆಳಗಿಸಿದ ಪ್ರವಾದಿ ವರಿಯರೇ, ನಮ್ಮ ಹೃದಯ ನಮ್ಮೆ ಬೆಳಗಿಸಬೇಕು, ಖುಷಿಪಡಿಸಬೇಕು, ಪ್ರಕಾಶ ಪೂರಿತಗೊಳಿಸಬೇಕೆಂದು ಹೇಳುತ್ತಿರುವುದು ಬರೈಲ್ವಿ ಶರೀಫಿನಲ್ಲಿ ಅಂತ ವಿಶ್ರಮಗೊಳ್ಳುತ್ತಿರುವ ಅಲಾ ಹಸರತು ಮುಜದ್ದಿದೇ ದೀನೋ ಮಿಲ್ಲತಿ ಇಮಾಮ ಹಬಿಬ್ ಸುನ್ನತ್ ಅಹ್ಮದ್ ರಜಾ ಖಾನ್. ಆ ನಾಯಕನ ಸ್ವಭಾವವೇನು? ಆ ಸ್ವಭಾವವನ್ನು ಕಂಡರೆ, ಆ ಮುಖವನ್ನು ಕಂಡರೆ, ಆ ಶೈಲಿಯನ್ನು ಕಂಡರೆ, ಆ ಲೀಡರ್ ಅನ್ನು ಕಂಡರೆ ಎಲ್ಲರೂ ಚೇಂಜ್ ಆಗಿ ಬರ್ತಾ ಇದ್ರು. ಎಂತಹ ಚೇಂಜ್! ಅಲ್ಲೋ ಮದೀನಾದಲ್ಲೊಬ್ಬಿದ್ದ ದೆಹಯ್ಯತುಲ್ ಕಲ್ ಎಂಬ ಒಬ್ಬ ಮನುಷ್ಯ ಮದೀನಾದಲ್ಲಿದ್ದ. ಆ ಮನುಷ್ಯ ಯಾರೊಂದು ಗೊತ್ತ ನಿಮಗೆ? ಕಾಣ್ಲಿಕ್ಕೆ ಭಾರಿ ಚಂದ, ದೇಹಿಯನನ್ನು ಕಾಣಲಿಕ್ಕೆ ಭಾರಿ ಚಂದ. ಸಹಾಬಿಗಳು ಹೇಳುತ್ತಿದ್ದಾರೆ, ಹದೀಸುಗಳಲ್ಲಿ ಕಾಣುತ್ತಾ ಇದೆ, ಅನ್ನ ಜಿಬ್ರೀಲ್ ಅಲೈಹಿ ಸಲಾಂ ಕಾನ ಯಅತಿ ಇಲ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಫಿ ಸೂರತ್ ದಿಹಿಯತ್ ಬಿನಿ ಖಲೀಫತುಲ್ ಕಲ್ಬಿ. ಹಬೀಬರಾದ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿಗೆ ಜಿಬ್ರೀಲ್ ಮನುಷ್ಯ ರೂಪದಲ್ಲಿ ಬರುವುದಾದರೆ ದೇಹಿಯತ್ತು ಕಲ್ಬಿನ ರೂಪದಲ್ಲಿ ಬರುತ್ತಿದ್ದರು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೇಳುತ್ತಾರೆ, ಅನಸ್ ರಲಿಯಲ್ಲಾಹು ಅನ್ಹು ರಿಪೋರ್ಟ್ ಮಾಡುವ ಹದೀಸಿನಲ್ಲಿ ಕಾಣುತ್ತಿದೆ, ಕಾನ ಜಿಬ್ರೀಲು ಯಅತೀನಿ ಅಲಾ ಸೂರತಿ ದಿಹಿಯತಿಲ್ ಕಲ್ಬ್. ಜಿಬ್ರೀಲ್ ನನ್ನ ಬಳಿಗೆ ಮನುಷ್ಯ ರೂಪದಲ್ಲಿ ಬರುವಾಗ ದಿಹಿಯತುಲ್ ಕಲ್ಬ್ ಎಂಬ ಮನುಷ್ಯನ ರೂಪದಲ್ಲಿ ಬರುತ್ತಿದ್ದರು. ಯಾಕೆಂದು ಗೊತ್ತಾ? ವಕಾನ ದಿಹಯ್ಯತು ರಜುಲನ್ ಜಮೀಲ. ದಿಹಿಯತುಲ್ ಕಲ್ಬ್ ಭಾರಿ ಚಂದದ ಮನುಷ್ಯ,
ಭಾರಿ ಸೂಪರ್ ಆಗಿರುವ ವಂಡರ್ಫುಲ್ ಆಗಿರುವ ಮನುಷ್ಯ, ಭಾರಿ ಚಂದದ ಮನುಷ್ಯ ದಿಹಿಯತುಲ್ ಕೆಲ್ಬ್. ಆದ್ದರಿಂದ ಜಿಬಿರೀಲ್ ಕೂಡ ಪ್ರವಾದಿ ವರಿಯರ ಬಳಿ ಮನುಷ್ಯ ರೂಪದಲ್ಲಿ ಬರುವಾಗ ಅವರು ಬರುತ್ತಿದ್ದುದು ದುಹಿಯತುಲ್ ಕೆಲ್ಬರ ರೂಪದಲ್ಲಾಗಿತ್ತು. ಇವನ ಮುಖ ಮಾತ್ರ ಚಂದವಿರುವುದು, ಆದರೆ ಸ್ವಭಾವ ಚಂದವಿಲ್ಲ. ಈ ದಿಹಿಯತುಲ್ ಕೆಲ್ಬ್ ಆ ನಾಡಿನಲ್ಲಿರುವ 700ರಷ್ಟು ಬರುವ ದೊಡ್ಡ ದೊಡ್ಡ ರೌಡಿ ಗ್ಯಾಂಗಿನ ಲೀಡರ್ ಆಗಿದ್ದ ಈ ದಿಹಿಯತುಲ್ ಕೆಲ್ಬ್. ಅವನ ಗ್ಯಾಂಗಿನಲ್ಲಿ 700 ಮಂದಿ ಇದ್ದರು ಎಂದು ಚರಿತ್ರೆಯಲ್ಲಿ ಕಾಣುತ್ತಿದೆ. 700 ಮಂದಿ ಗ್ಯಾಂಗ್ ಸ್ಟಾರ್ಗಳ ಲೀಡರ್ ಆಗಿದ್ದಾನೆ, ದೊಡ್ಡ ರೌಡಿ ಆಗಿದ್ದಾನೆ ದಿಹಿಯತುಲ್ ಕೆಲ್ಬ್ ಎಂದು ಕರೆಯಲ್ಪಡುವ ಮನುಷ್ಯ. ಅಲ್ಲಾಹ್, ಅದು ಮಾತ್ರವಲ್ಲ, ಅವನು ಕೊಂದಂತಹ ಮನುಷ್ಯರಿಗೆ ಲೆಕ್ಕವಿಲ್ಲ. ಅವನ ವಿರುದ್ಧ ಚಕಾರವೆತ್ತಿದ ಒಬ್ಬರನ್ನು ಕೂಡ ದಿಹಿಯತುಲ್ ಕಲ್ಬ್ ಬಿಡಲ್ಲ. ಯಾರನ್ನು ಕೂಡ ಈ ಮನುಷ್ಯ ಬಿಡುತ್ತಿಲ್ಲ. ಅಷ್ಟೊಂದು ದೊಡ್ಡ ಧೀರನಾಗಿದ್ದ, ಶೂರನಾಗಿದ್ದ, ಪರಾಕ್ರಮಿಯಾಗಿದ್ದ, ಆತ್ರದಲ್ಲ ಮದೀನಾದ ಬೀದಿಗಳಲ್ಲಿ ಹೋಗುವ ಇವನು ಒಂದೊಂದು ಮನೆಗಳಿಗೆ ಮನೆ ಬಂದಂತೆ ನುಗ್ತಾನೆ. ಮನೆಯಲ್ಲಿ ಯಾವುದಾದರೂ ಅಂದದ ಚಂದದ ಹೆಣ್ಣನ್ನು ಕಂಡರೆ ಆ ಹೆಣ್ಣಿನ ತಂದು ಎಂದಿಗೆ ಹೇಳ್ತಾನೆ, ಇವಳನ್ನು ಬ್ಯಾರೆ ಯಾರಿಗೂ ಕೂಡ ನೀವು ಮದುವೆ ಮಾಡಿ ಕೊಡಬಾರದು, ಇವಳು ಇಂದಿನಿಂದ ನನ್ನ ಹೆಣ್ಣು, ಇವಳು ಇಂದಿನಿಂದ ನನ್ನ ಹೆಂಡತಿ ಎಂದು ಹೇಳಿ ದಿಹಿಯಾ ಅವಳನ್ನು ವರಿಸುತ್ತಿದ್ದ, ಮದುವೆಯಾಗುತ್ತಿದ್ದ. ಈ ರೀತಿ ಮದೀನಾದಲ್ಲಿ ದಿಹಿಯಾನಿಗೆ 100 ಪತ್ನಿಯರಿದ್ದರು ಎಂದು ಚರಿತ್ರೆಯಲ್ಲಿದೆ. 100 ಹೆಣ್ಮಕ್ಕಳನ್ನು ಇಟ್ಟುಕೊಂಡಿದ್ದ ದಿಹಿಯ, ಅದಕ್ಕೆ ವಿರುದ್ಧವಾಗಿ ಯಾರೂ ಕೂಡ ಮಾತನಾಡುವಂತಿಲ್ಲ, ಚಕಾರವೆತ್ತುವಂತಿಲ್ಲ. ಆ ಕೂಡಲೇ ಅವರ ತಲೆಯನ್ನು ಕಡಿಯುತ್ತಿದ್ದ ದಿಹಿಯ. ಈ ರೀತಿಯ ದುಷ್ಟನಾದರೂ ಪರಾಕ್ರಿಯಾದರೂ ಕೂಡ ಹಬೀಬರಾದ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಚಿಂತಿಸುತ್ತಾರೆ, ಇವನಿದೆಲ್ಲವನ್ನು ಮಾಡುತ್ತಿರುವುದು ಅಲ್ಲಾಹನ ಬಗ್ಗೆ ತಿಳಿಯದೇ ಇರುವುದರಿಂದಾಗಿದೆ, ಇವನಿಗೆ ಸತ್ಯ ದೀನ್ನ ಬಗ್ಗೆ ತಿಳಿಯದೇ ಇರುವುದರಿಂದಾಗಿದೆ. ಇಸ್ಲಾಂ ಆ ರೀತಿಯಲ್ವಾ? ಎಷ್ಟು ದೊಡ್ಡ ಅಕ್ರಮಿಯಾದರೂ ಕೂಡ ಅವನ ಬಳಿಗೆ ಪ್ರೀತಿಯಿಂದ ಇಸ್ಲಾಂ ತೆಗೆದುಕೊಂಡು ಹೋಗಬೇಕು ಎಂದು ಇಸ್ಲಾಂ ಕಳಿಸುತ್ತಿದೆ. ಫಿರಾವೋನ್ ಎಷ್ಟು ದೊಡ್ಡ ಶತ್ರುವಾಗಿದ್ದ, ಆದರೆ ಕೂಡ ಕುರ್ಆನ್ ಹೇಳಿಲ್ವೇ, ನಾವು ಹುಸೇನ್ ನಬಿ ಅಲೈಹಿ ಸಲಾತು ವಸಲಾಂರೊಂದಿಗೆ ಹೇಳಿದವು ಎಂತ ಹೇಳಿ ಫಿರಾವನ್ನ ಬಳಿಗೆ ಹೋಗಬೇಕು, ಹೋಗಿ ಹೇಳಬೇಕು ಕೌಲಲ್ಲೈನ, ಮೃದುವಾದ ಭಾಷೆಯಲ್ಲಿ ಫಿರಾವನಿಗೆ ನಸಿಹತ್ ಮಾಡಬೇಕು, ಜೋರಾಗಿ ಹೇಳ್ಬೇಕಂತಲ್ಲ. ನಮ್ಮಲ್ಲಿ ಒಂದು ಕೆಲವು ಯುವಕರಿಗೆ ಆವೇಶ ಬಂದು ಬಿಟ್ಟಿದೆ, ಅವರೇನಾದರೂ ಮಾಡಿದ್ರೆ ನಾವು ಹಾಗೆ ಹೇಗೆ ಇಸ್ಲಾಂ ಆಗೆಲ್ಲ ಹೇಳುತ್ತಿರುವುದು ಅತ್ಯಂತ ಮೃದುವಾಗಿ ಮಾತಾಡಬೇಕು ನಸಿಹತ್. ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನು ಕೊಂದಿದ್ದ ಫಿರಾವನ್, ಆ ಫಿರಾವನ್ನ ಬಳಿಯಲ್ಲೂ ಕೂಡ ಮೃದುವಾದ ಮಾತಿನ ಮೂಲಕ ಹೋಗಬೇಕು. ಅದೇ ರೀತಿ ಹಬೀಬರಾದ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಚಿಂತಿಸುತ್ತಾರೆ, ಅವನಿಗೆ ನಾನು ಇಸ್ಲಾಮಿನ ಬಗ್ಗೆ ಹೇಳಬೇಕು, ಅವನ ಮನಸ್ಸು ಬದಲಾವಣೆಗೊಂಡರೆ, ಇವನ ಈ ಅಪಾರವಾದ ಶಕ್ತಿ, ಇವನ ಈ ದೊಡ್ಡ ಗ್ಯಾಂಗಿ, ಇದೆಲ್ಲವೂ ಕೂಡ ಒಳ್ಳೆಯದಾಗಿ ಬಿಟ್ಟರೆ ಎಷ್ಟೊಂದು ಒಳ್ಳೆಯದಲ್ವಾ ಎಂದು ಚಿಂತಿಸಿಕೊಂಡು ಹಬೀಬ್ ದುಆ ಮಾಡುತ್ತಾರೆ. ಅಲ್ಲಾಹುವೇ, ಈ ದಿಹಿಯತುಲ್ ಕಲ್ಬಿನ ಹೃದಯದಲ್ಲಿ ಈಮಾನನ್ನು ಕೊಡಬೇಕು. ಅಲ್ಲಾಹುಮ್ಮ ರಜುಲ್ ಕಲ್ಬಿ ದಿಹಿಯತುಲ್ ಕಲ್ಬಿ ಅಲ್ ಇಸ್ಲಾಂ, ದಿಹಿಯತುಲ್ ಕಲ್ಬಿನ ಮನಸ್ಸಿನಲ್ಲಿ ಇಸ್ಲಾಮನ್ನು ಹಾಕಿಕೊಡಬೇಕು ಎಂಬ ಪ್ರಾರ್ಥನೆಯನ್ನು ಮಾಡಿದಾಗ ಅದೇ ರಾತ್ರಿ ಮಲಗಲು ಅಣಿಯಾಗಿರುವ ದಿಹಿಯತುಲ್ ಕಲ್ಬಿಗೆ ಮನಸ್ಸಿನಲ್ಲಿ ಬರುತ್ತದೆ, ಅಲ್ಲಾಹ್ ಎಷ್ಟೊಂದು ತಪ್ಪುಗಳನ್ನು ದೈನಂದಿನವಾಗಿ ಮಾಡುತ್ತಿದ್ದೇನೆ ನಾನು, ಎಷ್ಟು ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ದೇನೆ, ಎಷ್ಟೊಂದು ಜನರನ್ನು ಕೊಂದು ಹಾಕಿದ್ದೇನೆ ನಾನು, ಆದರೆ ನಮ್ಮ ಊರಲ್ಲಿ ಮೊಹಮ್ಮದ್ ಎಂಬ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿಯ ಶಿಷ್ಯಂದರು ಎಷ್ಟೊಂದು ಸುಂದರವಾಗಿದ್ದಾರೆ, ಅವರ ಸ್ವಭಾವ
ಸ್ವಭಾವ ಮಹಿಮೆ ಎಷ್ಟೊಂದು ಪ್ರೌಢಿಯಿಂದ ಕೂಡಿದೆ. ಆದ್ದರಿಂದ ನಾಳೆಯ ದಿನ ನನಗೆ ಮೊಹಮ್ಮದರವರ ಮಜಲಿಸಲ್ಲಿ ಹೋಗಿ ಸೇರಬೇಕು. ಸೇರಿ ಆ ಮಜಲಿಸಿನಲ್ಲಿ ಅವರು ಹೇಳುವ ವಿಷಯಗಳು ಒಳ್ಳೆಯ ವಿಷಯಗಳು ಎಂದು ಗೊತ್ತಾದರೆ ಅವರ ಧರ್ಮದಲ್ಲಿ ಮೆಂಬರ್ಶಿಪ್ ಅನ್ನು ಪಡೆಯಬೇಕು. ಅವರು ಹೇಳಿದ ವಿಷಯದಲ್ಲಿ ಕೆಟ್ಟದು ಎಂದು ಗೊತ್ತಾದರೆ ಕೂಡಲೇ ಮೊಹಮ್ಮದಿನ ತಲೆಯನ್ನು ತೆಗೆಯಬೇಕು ಎಂದು ತೀರ್ಮಾನ ಮಾಡಿದೆಯಾ? ರಾತ್ರಿ ಸಮಯದಲ್ಲಿ ನಿದ್ರಿಸುತ್ತಿದ್ದಾನೆ. ಅದೇ ಸಮಯದಲ್ಲಿ ಹಬೀಬರಾದ ಮೊಹಮ್ಮದ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿಗೆ ಬರುತ್ತಿದ್ದಾರೆ. ಯಾರಂದು ಗೊತ್ತಾ? ಜಿಬ್ರೀಲ್ ಅಲೈಹಿ ಸಲಾಂ ಬಂದು ಹೇಳ್ತಾರೆ, ಯಾ ರಸೂಲುಲ್ಲಾಹ್, ನಿಮ್ಮ ದುಆವನ್ನು ಅಲ್ಲಾಹು ಕಬೂಲ್ ಮಾಡುವ ರೀತಿಯಲ್ಲಿ ಕಾಣ್ತಾ ಇದೆ. ದಿಹಿಯಾ ನಾಳೆ ತಮ್ಮ ಕ್ಲಾಸಿಗೆ ಬರ್ತಾನೆ. ನೀವು ಅವನು ಬರುವಾಗ ಒಳ್ಳೆಯ ಆದರಪೂರ್ವಕವಾಗಿ ಅವನನ್ನು ಸ್ವಾಗತ ಮಾಡಬೇಕು ಎಂದು ಹೇಳಿ ಜಿಬ್ರೀಲ್ ತೆರಳುತ್ತಾರೆ. ಆದರೆ ನಮ್ಮ ನಾಯಕನಾದ ಹಬೀಬ್ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವತ್ತು ನಿರ್ಧಾರವನ್ನು ಏಕಾಂಗಿಯಾಗಿ ತೆಗೆಯಲ್ಲ. ತನ್ನ ಸಹಾಬಿಗಳನ್ನೆಲ್ಲರನ್ನು ಕರೆದು ಹೇಳಿದರು, ನಾಳೆ ಬೆಳಿಗ್ಗೆ ನಮ್ಮ ಮಜ್ಲಿಸಿಗೆ ದೆಹಲಿಯಾ ಬರುತ್ತಿದ್ದಾನೆ. ಅವನು ಬಂದರೆ ಅತ್ಯಂತ ಆದರಪೂರ್ವಕವಾಗಿ ಗೌರವಪೂರ್ವಕವಾಗಿ ನೀವು ಸ್ವಾಗತ ಮಾಡಬೇಕು. ಸಹಾಬಿಗಳೆಲ್ಲರೂ ಕೂಡ ಒಕ್ಕೊರಳಿನಿಂದ ಹೇಳಿಬಿಟ್ಟರು, ಇಲ್ಲ, ಸಾಧ್ಯವಿಲ್ಲ. ದೆಹಲಿಯಾ ಅವನು ದೊಡ್ಡ ಅಕ್ರಮ ಎಲ್ಲವೇ ಹಬೀಬ್. ಎಷ್ಟು ಜನರ ರಕ್ತವನ್ನು ಕುಡಿದವನವನು, ಎಷ್ಟು ಹೆಣ್ಮಕ್ಕಳ ಮಾನ ಹರಾಜು ಮಾಡಿದವನವನು. ಯಾ ರಸೂಲಲ್ಲಾಹ್, ಅವನನ್ನೇಗೆ ನಾವು ಬರಮಾಡಿಕೊಳ್ಳಲಿ, ಅವನನ್ನೇಗೆ ನಾವು ಸ್ವೀಕರಿಸಲಿ, ಅವನಿಗೇಗೆ ನಾವು ರೆಸ್ಪೆಕ್ಟ್ ಅನ್ನು ಕೊಡಲಿ ಎಂದು ಕೇಳುವಾಗ ಹಬೀಬ್ ಹೇಳುತ್ತಿದ್ದಾನೆ, ಅವನ ಜಾಹಿಲಿಯ ಕಾಲದಲ್ಲಿ ಅವನು ಅರಿಯದೆ ತಿಳಿಯದೆ ಮಾಡಿದ ತಪ್ಪಲ್ಲವೇ, ಮಾಫ್ ಕೊಡಬೇಕಲ್ಲವೇ. ಸಹಾಬಿಗಳನ್ನು ಅಧಿಕ ಒತ್ತಡಕ್ಕೆ ಸಿಲುಕಿಸುತ್ತಿಲ್ಲ ಹಬೀಬ್. ಮೌನದಿಂದ ಅವರು ಅಲ್ಲಿಂದ ಎದ್ದು ಹೋಗುತ್ತಾರೆ. ರಾತ್ರಿ ನಿದ್ದೆಯ ಸಂದರ್ಭದಲ್ಲಿ ನಾಳೆ ದೆಹಲಿಯಾ ಬರುವಾಗ ಯಾವ ರೀತಿ ಸ್ವಾಗತ ಮಾಡಬೇಕು ಎಂದು ಚಿಂತಿಸುತ್ತಿದ್ದಾರೆ. ಬೆಳ್ಳಂ ಬೆಳಿಗ್ಗೆ ಸುಬಹಿ ನಮಾಸಿನ ಬಳಿಕ ತನ್ನ ಶಿಷ್ಯಂದಿರಿಗೆ ಕ್ಲಾಸ್ ತೆಗೆಯುತ್ತಿದ್ದ ಸಂದರ್ಭದಲ್ಲಿ ಮಸ್ಜಿದಿನ ಹೊರಭಾಗದಲ್ಲೊಂದು ಕುದುರೆಯ ಶಬ್ದ ಕೇಳುತ್ತಿದೆ. ಬರುತ್ತಿದೆ ಕುದುರೆ. ಮಸೀದಿಯ ಮುಂಭಾಗದಲ್ಲಿ ಮಂಡೆಯೋರಿದ ಕುದುರೆಯಿಂದ ಇಳಿಯುತ್ತಿರುವುದು ಆ ನಾಡು ಕಂಡಂತಹ ಅತ್ಯಂತ ದೊಡ್ಡ ಪರಮದುಷ್ಟನಾದ ದಿಹಿಯತುಲ್ ಕಲ್ಬಲ್ಲವೇ. ಎಲ್ಲಾ ಸಹಾಬಿಗಳು ತುರುಗುಟ್ಟಿ ನೋಡಿದಾಗ, ಎಲ್ಲಾ ಸಹಾಬಿಗಳ ಮುಖ ಕೆಂಪಡರಿದಾಗ, ಸಹಾಬಿಗಳೆಲ್ಲರೂ ಕೂಡ ಕಿತ್ತು ತಿನ್ನುವಂತೆ ನೋಡುತ್ತಿರುವಾಗ ಹಬೀಬ್ ಭಾವಿಸಿಬಿಟ್ಟರು, ಸಹಾಬಿಗಳು ಏನಾದರೂ ತಾಪತ್ರಯ ಮಾಡಿಯಾರು ಎಂದು ಭಾವಿಸಿಕೊಂಡು ಮಹಾನರಾದ ಹಬೀಬ್ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಆ ಮಜಲಿಸಿನಿಂದ ಎದ್ದು ಹೊರ ನಡೆಯುತ್ತಾರೆ, ಹೊರಗಿಳಿಯುತ್ತಾರೆ. ಇಳಿದು ಕುದುರೆಯಿಂದ ಇಳಿಯುತ್ತಿರುವ ದಿಹಿಯಾನ ಕೈ ಹಿಡಿಯುತ್ತಾರೆ. ಕೈ ಹಿಡಿದು ಸ್ವಾಗತಿಸುತ್ತ ಸಹಾಬಿಗಳ ಮಧ್ಯಭಾಗದಲ್ಲಿ ಬರುವಾಗ ಸಹಾಬಿಗಳು ಕೆರಬಡಿದು ನಿಂತಿದ್ದಾರೆ, ಕಣ್ಣು ಬಿಟ್ಟು ನೋಡುತ್ತಿದ್ದಾರೆ. ಈ ನಾಡು ಕಂಡ ಅತ್ಯಂತ ದೊಡ್ಡ ಶಾಂತಿ ದೂತ, ಪ್ರೀತಿದಾತ, ಅನ್ಯಾಯ ಅಕ್ರಮ ಅನಾಚಾರ ಅಶ್ಲೀಲತೆಯ ವಿರುದ್ಧವಾಗಿ ಶಬ್ದವೆತ್ತಿದ ಕರುಣಾ ಸಾಗರ, ಒಂದು ಕೈಯಲ್ಲಿದ್ದರೆ ಒಂದು ಕಡೆಯಲ್ಲಿದ್ದರೆ ಮತ್ತೊಂದು ಕಡೆಯಲ್ಲಿ ಅರೇಬಿಯನ್ ಕಂಡಂತಹ ಪರಮದು
ದುಷ್ಟ ಪರಮ ಪರಾಕ್ರಮಿ, ಅತ್ಯಂತ ದೊಡ್ಡ ಕೊಲೆಗಾರ ವಿಚಾರಿ, ಅವನ ಕೈ ಹಿಡಿದುಕೊಂಡು ಮುಹಮ್ಮದು ರಸೂಲುಲ್ಲಾಹಿ. ಕಪ್ಪು ಪಿಳಿಗಳ ಸಂಗಮವಾಗಿದೆ, ಬ್ಲ್ಯಾಕ್ ಅಂಡ್ ವೈಟ್ಗಳ ಸಂಗಮವಾಗಿದೆ. ಒಂದು ಕಡೆಯಲ್ಲಿ ಈಮಾನ್ನ ಪ್ರಕಾಶದಿಂದ ಬೆಳಗುತ್ತಿರುವ ಹಬೀಬರವರ ಹೃದಯವಾಗಿದೆ, ಮತ್ತೊಂದು ಕಡೆಯಲ್ಲಿ ಪಾಪ ಕೋಪಗಳಿಂದ ಬೆಂದು ಕೊಳತು ಕಪ್ಪು ವಾಸನೆ ಬರುತ್ತಿರುವಂತಹ ರಿಹಿಯತುಲ್ ಕಲ್ಪಿನ ಹೃದಯವಾಗಿದೆ. ಎರಡನ್ನು ಕಂಡು ಎಲ್ಲರೂ ಕೂಡ ಆಶ್ಚರ್ಯ ಚಕಿತರಾಗಿ ನೋಡುತ್ತಿರುವಾಗ ಹಬೀಬರಾದ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ತಾನು ಕುಳಿತುಕೊಳ್ಳುವ ಸಹಾಬಿಗಳ ಮುಂಭಾಗದಲ್ಲಿರುವ ಕುರ್ಚಿಯತ್ತ ತೆರಳಿ, ಆ ಸೀಟಿನತ್ತ ತೆರಳಿ, ತನ್ನ ಕುತ್ತಿಗೆಯಲ್ಲಿರುವ ಭುಜದಲ್ಲಿರುವ ಶಾಲನ್ನು ತೆಗೆದು ಆ ನೆಲದಲ್ಲಿ ಹಾಸಿಕೊಂಡು ಹೇಳುತ್ತಾರೆ, ದಿಹಿಯ ಆಶ್ಚರ್ಯ ಚಕಿತನಾಗಿ ನಡುಗಿಬಿಟ್ಟ ಎಂತಹ ಪರಪರತಿಗೂ ಕೂಡ ನಡುಗದಂತಹ ದಿಹಯ್ಯ ಪುಣ್ಯ ಪ್ರವಾದಿ ಪ್ರವೀಣರ ಅದ್ಭುತ ಸ್ವಭಾವ ಮಹಿಮೆಯ ಮುಂದೆ, ಪ್ರೀತಿ ತಾತರ ಮುಂದೆ, ಶಾಂತಿ ದೂತರ ಮುಂದೆ ಸಂಪೂರ್ಣವಾಗಿ ಶರಣಾಗತಿಯನ್ನು ಚೋಸಿಸುತ್ತಾ ತಾರೆ ತಾರೆಯಾಗಿ ಇಳಿದು ಬರುತ್ತಿರುವ ಕಣ್ಣೀರನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲದೆ ಪುಪ್ಪಿರಿಯುತ್ತಾ ಅಳುತ್ತಾ ಅಳುತ್ತಾ ಜೋರಾಗಿ ಹಬೀಬರನ್ನು ಆಲಿಂಗನ ಮಾಡಿಕೊಂಡು ಹೇಳುತ್ತಾನೆ, ಯಾ ರಸೂಲಲ್ಲಾಹ್, ಇನ್ನು ತಂದ ಕ್ಲಾಸ್ ಕೇಳಬೇಕಾದ ಅಗತ್ಯವಿಲ್ಲ, ಈ ರೀತಿಯಲ್ಲಿ ನನ್ನನ್ನು ಸ್ವಾಗತ ಮಾಡಿಕೊಳ್ಳಲು ಈ ಭೂಲೋಕದಲ್ಲಿ ಇನ್ಯಾರೂ ಕೂಡ ಇರಲಿಕ್ಕಿಲ್ಲ. ಇಷ್ಟೊಂದು ದೊಡ್ಡ ಪರಮದುಷ್ಟನಾದ ನನ್ನನ್ನು ಅತ್ಯಂತ ಅದ್ಧೂರಿಯಾಗಿ ಪರ್ಚರಿಯಾಗಿ ಸ್ವಾಗತ ಮಾಡಿದ ತಾವುಗಳ ಮುಂದೆ ನಾನು ಸಂಪೂರ್ಣವಾಗಿ ಸೋತು ಬಿಟ್ಟೆ, ಏನು ಹೇಳ್ಬೇಕು ಹೇಳಿ ಹಬೀಬ್ ತನ್ನ ಬಳಿಗೆ ಬರಲು, ತಮ್ಮ ಶಿಷ್ಯತ್ವವನ್ನು ಸ್ವೀಕರಿಸಿ ತಮಗೆ ಶರಣಾಗತಿಯನ್ನು ಸೂಚಿಸಲು ನಾನೇನು ಹೇಳಬೇಕು ಹಬೀಬ್ ಎಂದು ಹೇಳುವಾಗ ಹಬೀಬ್ ಹೇಳಿಕೊಡುತ್ತಿದ್ದಾರೆ, ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವಅನ್ನ ಮುಹಮ್ಮದರ್ ರಸೂಲುಲ್ಲಾಹ್ ಎಂದು ಹೇಳುವಾಗ ಅವನು ಹೇಳುತ್ತಾನೆ, ಹಬೀಬರೇ, ನಾನು ನನ್ನ ಕುಫ್ರಿಯತ್ತಿನಲ್ಲಿರುವ ಜಾಹಿಲಿಯಾ ಕಾಲದಲ್ಲಿ ಮಾಡಿದ ಸಕಲಮಾನ ಪಾಪಗಳನ್ನು ಈ ಪವಿತ್ರವಾದ ಧರ್ಮದೊಳಗೆ ಬರುವುದರೊಂದಿಗೆ ಅಲ್ಲಾಹು ಮನ್ನಿಸಿದ್ದಾನೆ ಎಂದು ನನಗೆ ತಿಳಿದಿದೆ, ಅರಿತಿದೆ, ನಾನು ಕೇಳಿದ್ದೇನೆ, ತಿಳಿದಿದ್ದೇನೆ. ಆದರೆ ಒಂದು ನಾನು ಮಾಡಿದ ಒಂದು ಪಾಪದ ಬಗ್ಗೆ ನನಗಿನ್ನೂ ಕೂಡ ಹೆದರಿಕೆ ಇದೆ, ಯಾ ರಸೂಲಲ್ಲಾಹ್, ಅದಕ್ಕೆ ಮಾಫು ಲಭಿಸುತ್ತದೆಯಾ ಲಭಿಸುತ್ತದೆಯಾ ಇಲ್ಲವಾ ಇಲ್ಲವಾ ಎಂಬ ಹೆದರಿಕೆಯ ಸಂಜಾತದಲ್ಲಿ ನಾನಿದ್ದೇನೆಂದು ಹೇಳುವಾಗ ಹಬೀಬ್ ಕೇಳುತ್ತಿದ್ದಾರೆ, ದಹ್ಯ, ಏನು ಹೇಳು ನಿನ್ನ ಪಾಪ ಎಂದು ಹೇಳುವಾಗ ಅವನು ಹೇಳುತ್ತಾನೆ, ಯಾ ರಸೂಲಲ್ಲಾಹ್, ನನಗೆ ಹುಟ್ಟಿದ ನನಗೆ 100 ಹೆಣ್ಮಕ್ಕಳಿದ್ರಲ್ವ, ಹೆಂಡತಿಯರಿದ್ದಿರುವ, ಅದರಲ್ಲಿ ನನಗೆ ಹುಟ್ಟಿದ 70 ಹೆಣ್ಮಕ್ಕಳನ್ನು ನನ್ನ ಕೈಯಾರೆ ಕೊಂದಿದ್ದೇನೆ ಹಬೀಬ್, ನನ್ನ ಕರುಳ ಕುಡಿಗಳಾದ, ನನ್ನ ಕರುಳ ಪಳ್ಳಿಗಳಾದ, ನನ್ನ ವೀರ್ಯದಿಂದ ಬಂದಿರುವ, ನನ್ನ ಮಕ್ಕಳಾಗಿರುವ 70 ಮಕ್ಕಳನ್ನು ನನ್ನ ಈ ಕೈಯಾರೆ ಕೊಂದ ಪಾಪಿಯಾಗಿದ್ದೇನೆ ಹಬೀಬ್, ಮಾಫ್ ಸಿಗಬಹುದಾ ಹಬೀಬ್ದೂಡಿ ಇರ್ತಾರೆ, ಸ್ವಲ್ಪ ನಿಲ್ಲು, ಅಲ್ಲಾಹನ ಆರ್ಡರ್ ಬರಲಿ, ಇದು ತುಂಬ ಮಿತಿ ಮೀರಿ ಹೋಯ್ತದೆಯಾ ಅಲ್ಲಾಹನ ಆರ್ಡರ್ ಬರಲಿ. ಉಡಲೇ ದೇಹಯ್ಯ ಬಿಕ್ಕಿ ಬಿಕ್ಕಿ ಬಿದ್ದು ಬಿದ್ದು ಅಳುತ್ತಿದ್ದಾರೆ, ಇಷ್ಟೊಂದು ದೊಡ್ಡ ನಾಶವಿದು, ಇಷ್ಟೊಂದು ದೊಡ್ಡ ನಾಶವಿದು. ಈ ಒಂದು ಮನ ಪರಿವರ್ತನೆಯ ಅಳುವನ್ನು ಕೇಳಿದಾಗ ಜಿಬಿರೀಲ್ ಇಳಿದು ಬಂದು ಹಬೀಬರೊಂದಿಗೆ ಹೇಳುತ್ತಿದ್ದಾರೆ, ಯಾ ರಸೂಲಲ್ಲಾಹ್, ಯಾ ಹಬೀಬಲ್ಲಾಹ್, ಯಾ ರಸೂಲಲ್ಲಾಹ್, ದಹಿಯತುಲ್ ಕಲ್ಬಿನ ಸಕಲಮಾನ ಪಾಪಗಳನ್ನು ಅಲ್ಲಾಹು ಮನ್ನಿಸಿ ಬಿಟ್ಟಿದ್ದಾನೆ, ಅಲ್ಲೋದು ಮಾಫ್ ಮಾಡಿದ್ದಾನೆ ಎಂದು ಹೇಳುವಾಗ ಜೋರಾಗಿ ಪುಪ್ಪಿರಿದು ಜೋರಾಗಿ ಅತ್ತ ಹಬೀಬ್
ಕಣ್ಣೀರಿಳಿಸುತ್ತ ತನ್ನ ಎರಡು ಕೈಗಳನ್ನು ಮೇಲೆ ಕೆತ್ತಿಕೊಂಡು ದುಆ ಮಾಡುತ್ತಾರೆ. ان وفرت لدحيتي بقوله لا اله الا الله مره واحده ಈ ದಿಹಿಯತ್ತು ಕೆಲ್ಬ್ ಒಮ್ಮೆ ಲಾ ಇಲಾಹ ಇಲ್ಲಲ್ಲಾ ಎಂದು ಹೇಳುವಾಗ ಈತನ 60 ವರ್ಷಗಳ ಮಾರಕವಾದ ತಪ್ಪುಗಳನ್ನು ಮಾಫ್ ಮಾಡಿಬಿಟ್ಟಿರುವ ನೀನು. ಆದರೆ ನನ್ನ ಒಮ್ಮತ್ತುಗಳು ನನ್ನ ಸಹಾಬಿಗಳು ಇದಕ್ಕೆಷ್ಟು ಬಾರಿ ಹೇಳುತ್ತಾರೆ ಲಾ ಇಲಾಹ ಇಲ್ಲಲ್ಲಾ, ನೀನು ಮಾಫ್ ಮಾಡುವುದಿಲ್ಲವೇ ಅಲ್ಲೋ ಚಿಕ್ಕ ಪುಟ್ಟ ಕಾರಣಕ್ಕಾಗಿ ಪರಸ್ಪರ ಹೊಡೆದಾಟ, ಬಡಿದಾಟ, ಕಡಿದಾಟ, ಪರಕಾಟ, ಪರದಾಟ, ಗುದ್ದಾಟಗಳಿಂದ ಸತ್ತು ಶವವಾಗುತ್ತಿರುವ ಮನುಷ್ಯ ಸಮೂಹ ಚಿಂತಿಸಬೇಕಾದ ಒಂದು ವಿಷಯವಾಗಿದೆ. ಯಾರಾದರೊಬ್ಬ ಏನಾದರೂ ತೊಂದರೆ ಮಾಡಿದ್ರೆ, ಕಷ್ಟ ಕೊಟ್ಟರೆ ಹಗೆತನ ಹಗೆತನ ಬಗೆ ಬಗೆ ಬಿಚ್ಚಿಟ್ಟು ನನ್ನ ಕಡೆ ಅವನ ಮೇಲೆ ಹಾಗೆ ಮುಗಿಯುವುದೇ ಇಲ್ಲ. ತಂದೆಯನ್ನು ಕಂಡ್ರೆ ಮಗನಿಗಾಗಲ್ಲ, ಮಗನನ್ನು ಕಂಡ್ರೆ ತಾಯಿಗಾಗಲ್ಲ, ಅತ್ತೆಯನ್ನು ಕಂಡ್ರೆ ಸೊಸೆಗಾಗಲ್ಲ, ಗಂಡನನ್ನು ಕಂಡ್ರೆ ಹೆಂಡತಿಗಾಗಲ್ಲ. ಎಂತ ಅವಸ್ಥೆ ಇದು! ಪರಸ್ಪರ ಪ್ರೀತಿ ಇಲ್ಲ, ಗೌರವ ಇಲ್ಲ, ಆಧಾರಗಳಿಲ್ಲ. ಎಷ್ಟೊಂದು ದುಷ್ಟವಾಗಿದ್ದ ಸಮೂಹ ಅವರನ್ನು ಹಬೀಬ್ ಎಷ್ಟು ಚೇಂಜ್ ಮಾಡುತ್ತಿದ್ದಾರೆ ನೋಡಿರಿ. ಕೆಬನ್ ಜುಹೈರ್ ದೊಡ್ಡ ದುಷ್ಟರಾಗಿದ್ದರು. ಎಷ್ಟೊಂದು ದುಷ್ಟ ಅಂತ ಹೇಳಿದರೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಕಅಬ್ ಇಬ್ನ ಜುಹೈರ ತಲೆಯನ್ನು ತಂದವರಿಗೆ ಸ್ವರ್ಗವಿದೆ ಎಂದು ಹೇಳಿದರು. ಆದರೆ ಕಅಬ್ ಇಬ್ನ ಜುಹೈರ್ ಮುಖಕ್ಕೆ ಮುಖವಾಡ ಧರಿಸಿಕೊಂಡು ಹಬೀಬರ ಮುಂದೆ ಬಂದು ನಿಂತುಕೊಂಡು ಮಾಫ್ ಕೇಳಿದಾಗ ಕಅಬ್ ಇಬ್ನ ಜುಹೈರಿಗೆ ಮಾಫ್ ಕೊಟ್ಟು ಬಿಟ್ಟರು. ಕಅಬ್ ಇಬ್ನ ಜುಹೈರ್ ಹಬೀಬರನ್ನು ಅಗಲಿಕ್ಕೆ ಮಾಡಿಕೊಂಡು ದುಆ ಬೈತುಗಳನ್ನು ಗುಣಗಾನಗಳನ್ನು ಮೌಲಿದುಗಳನ್ನು ಹೇಳಲು ಶುರು ಮಾಡಿಬಿಟ್ರು. ಇನ್ನ ರಸೂಲಿ ಮೊಹನ್ನದುಲ್ಲಾಹಿಮಸುಲೂ ಅಷ್ಟರವರೆಗೆ ಹಬೀಬರಾದ ಮೊಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಗೇಲಿ ಮಾಡಿ ಹಾಡಿ ಹೇಳಿ ನಡೆಯುತ್ತಿದ್ದಂತಹ ಮನುಷ್ಯ ಹಬೀಬರಾದ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮುಂದೆ ಬಂದಾಗ ಮನಸ್ಸು ಪರಿವರ್ತನೆಯಾಗುತ್ತಿದೆ. ಮಾತ್ರವಲ್ಲ, ಸಂಪೂರ್ಣವಾಗಿ ಪರಿವರ್ತನೆಯಾಗಿ ಶಹಾದತ್ ಹೇಳಿಕೊಂಡು ಅವರು ಮರಳಿ ಬರುತ್ತಿದ್ದಾರೆ. ಎಲ್ಲಾ ಪ್ರೀತಿಗಳು ದಾರಿ ತಪ್ಪಿ ಹೋಗುತ್ತಿತ್ತು. ಆ ಪ್ರೀತಿಯನ್ನು ಹಬೀಬರು ತನ್ನತ್ತ ಸೆಳೆಯುತ್ತಿದ್ದಾರೆ. ತನ್ನತ್ತ ಸೆಳೆದದ್ದು ಮಾತ್ರವಲ್ಲ, ಆ ಸೆಳೆದು ತನ್ನ ತನ್ನನ್ನು ಪ್ರೀತಿಸುವವರಿಗೆ ಸ್ವರ್ಗವನ್ನು ಕೊಡುತ್ತಿದ್ದಾರೆ, ತನ್ನನ್ನು ಪ್ರೀತಿಸಿದವರಿಗೆ ಎಲ್ಲವನ್ನು ನೀಡುತ್ತಿದ್ದಾರೆ. ತನ್ನನ್ನು ಪ್ರೀತಿಸಿದವರು ಕಬರಿನಲ್ಲಿ ಹೋದರೆ ಕಬರಿಗೆ ಬರುತ್ತಾರೆ, ತನ್ನನ್ನು ಪ್ರೀತಿಸಿದವರು ಮಹಶರಕ್ಕೆ ಹೋದರೆ ಅರ್ಶನ ನೆರಳು ಕೊಡುತ್ತಾರೆ, ತನ್ನನ್ನು ಪ್ರೀತಿಸಿದವರು ಅಶರ್ನ ಮೈದಾನದಲ್ಲಿ ಹೋದರೆ ಹೌದಲ್ ಕವಸರ ನೀರನ್ನು ಕೊಡುತ್ತಾರೆ, ತನ್ನನ್ನು ಪ್ರೀತಿಸಿದವರು ಸಿರಾತು ಸೇತುವೆಯಲ್ಲಿ ಕಾಲು ಚಾರುಳಿದರೆ ಅವರನ್ನು ಹಿಡಿದೆತ್ತುತ್ತಾರೆ, ತನ್ನನ್ನು ಪ್ರೀತಿಸಿದವರು ಸ್ವರ್ಗದ ಬಾಗಿಲಲ್ಲಿ ನಿಂತರೆ ಬಾಗಿಲು ತೆರೆದುಕೊಳ್ಳುತ್ತಾರೆ. ಎಲ್ಲಾ ಸಂದರ್ಭದಲ್ಲೂ ಕೂಡ ಇಹಲೋಕದಲ್ಲಿ ಬೇಕಾ ಪರಲೋಕದಲ್ಲಿ ಬೇಕಾ ಎಲ್ಲಿ ಬೇಕಾದರೂ ಕೂಡ ನಮ್ಮ ಕೈ ಹಿಡಿಯಲು ಸಮರ್ಥರಾದ ಒಬ್ಬ ನಾಯಕ ದೋನೋ ಆಲಂ ಕೆ ಧೂಲಾ ಹಮಾರಾ ನಬಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಪ್ರೀತಿಸಬೇಕು. ನಮ್ಮ ಯುವಕರು, ನಮ್ಮ ಯುವತಿಯರು, ನಮ್ಮ ತಾಯಂದಿರು, ನಮ್ಮ ತಂದೆಯಂದಿರ ಅವಸ್ಥೆಯನ್ನು ಇವತ್ತು ಆಧುನಿಕ ಫ್ಯಾಷನ್ ಸಂಸ್ಕೃತಿಯ ಗುಲಾಮರಾಗಿ ಹುಚ್ಚರತ್ತಿ ನಡಗಿತಿದ್ದೇವೆ ನಾವು. ಒಂದು ಕಡೆಯಲ್ಲಿ ಒಳ್ಳೆ ಒಳ್ಳೆ ಯುವಕರು ದೈನಂದಿನವಾಗಿ ಮರಣ ಹೊಂದಿ ಬೀಳುತ್ತಿದ್ದಾರೆ. ಇವತ್ತು ಬೆಳಿಗ್ಗೆಯಷ್ಟೇ ಮಂಗಳೂರಿನ ಪುತ್ತೂರು ಸಮೀಪದ ಕೂರತ್ನ ಮಸೀದಿಯ ಕಾರ್ಯದರ್ಶಿಯ ಮಗ, ಪುಟ್ಟ ಒಬ್ಬ ಮಗ, SSF ನ ಕಾರ್ಯಕರ್ತ ಆಕ್ಸಿಡೆಂಟ್ನಲ್ಲಿ ಮರಣ ಹೊಂದಿಬಿಟ್ರು. ಅವರು ನಿನ್ನೆ ರಾತ್ರಿ ಅವರು ಭಾವಿಸಿರಲಿಲ್ಲ ನಾನಾಳೆ ಕಬರಿಗೆ ಎಂದು ಹೇಳಿ
ಅವರಿಗೆ ಗೊತ್ತೇ ಇರಲಿಲ್ಲ ನಾನು ಆಳೆ ಕಬರಿಗೆ ಹೋಗ್ತೇನಂತೆ ಹೇಳಿ. ನಿನ್ನೆ ರಾತ್ರಿ ಅವರು ಮಲಗುವಾಗ ಅವರು ಭಾವಿಸಿರಲಿಲ್ಲ, ನಾನು ಇವತ್ತು ಕಬರ್ನಲ್ಲಿರ್ತೇನೆ ಎಂದವರು ಭಾವಿಸಿರಲಿಲ್ಲ ನಾಳೆ ರಾತ್ರಿ. ಆದರೆ ಬೆಳಿಗ್ಗೆ ಅಲ್ಲಾಹು ಅವನ ಡೇಟನ್ನು ಮುಗಿಸಿಬಿಟ್ಟ, ಮುಂಚೂಣಿಯಾಗಿ ತಿಳಿಸಿಲ್ಲ ಅವನ ಡೇಟ್. ಅವನ ತಂದೆಗೆ ಗೊತ್ತಿಲ್ಲ ನಾಳೆ ನನ್ನ ಮಗ ಮೈತಾಯಿ ಮಲಗಲಿಕ್ಕಿದ್ದಾನೆ. ಅವನ ತಾಯಿಗೆ ಗೊತ್ತಿಲ್ಲ ನಾಳೆ ನನ್ನ ಮಗ ಮೈತಾಗಿ ಮಲಗಲಿಕ್ಕಿದ್ದಾನೆ. ಒಂದು ವೇಳೆ ಅವರಿಗೆ ಗೊತ್ತಿದ್ದರೆ ಅಲ್ಲಾಹ್, ನಿನ್ನ ರಾತ್ರಿ ಅವನು ಮಗನನ್ನು ಹಿಡಿದು ಚುಂಬಿಸುತ್ತಿದ್ದರು, ನಾಳೆಯಿಂದ ನನ್ನ ಮಗನನ್ನು ಕಾಣಲಿಕ್ಕಿಲ್ಲವಲ್ಲ ಎಂದು. ಆದರೆ ಅಲ್ಲಾಹನ ಒಂದು ಡೇಟ್ ಇದೆ, ಒಂದು ಡೇಟ್ ನನಗೆ ಕೊಟ್ಟಿದ್ದಾನೆ, ಒಂದು ಡೇಟ್ ನಿಮಗೆ ಕೊಟ್ಟಿದ್ದಾನೆ, ಎಲ್ಲರಿಗೂ ಒಂದೊಂದು ಡೇಟ್ ಅನ್ನು ಕೊಟ್ಟಿದ್ದಾನೆ. ಆ ಡೇಟ್ ಬಂದ ಟೈಮಲ್ಲಿ ನಾವು ಹೋಗಲೇಬೇಕು, ನಮ್ಮನ್ನು ಎತ್ತುಕೊಂಡು ಹೋಗಲೇಬೇಕು, ನನ್ನ ಮೂಗಿಗೆ ಹತ್ತಿಗಳನ್ನು ಹಾಕಲೇಬೇಕು, ನನ್ನ ಮೈಯನ್ನು ಕಬರನ್ನಂತೆ ಕೊಂಡೊಯ್ಯಲೇಬೇಕು. ಹೆಂಡತಿ ಎಷ್ಟು ಗೊಗರೆದರೂ ಕೂಡ, ಮಕ್ಕಳು ಎಷ್ಟು ಅತ್ತರೂ ಕೂಡ, ಎಲ್ಲರೂ ಎಷ್ಟು ಬೊಂಬಿರಿದರೂ ಕೂಡ, ಫ್ರೆಂಡ್ ಸರ್ಕಲ್ ಎಷ್ಟು ಕಣ್ಣೀರಳಿಸಿದರೂ ಕೂಡ, ಯಾರೂ ಕೂಡ ಇಲ್ಲಿ ಹಿಡಿದಿಟ್ಟುಕೊಳ್ಳಲು ಹೇಳುತ್ತಿಲ್ಲ. ಅವರೆಲ್ಲ ಮಲಗಿಸಿ ಬರ್ತಾರೆ ಕಬರಿನಲ್ಲಿ, ಅವರು ನನ್ನ ಕಬರಿನ ಮೇಲೆ ಕಲ್ಲುಗಳನ್ನು ಇಡುತ್ತಾರೆ. ಆ ಕಬರೋ ಇರುಳು ಕೂಡಿದ ಕಾಡಿನೊಳಗೆ ವ್ಯಾಘ್ರ ಜಂತು ಹಾವಿನೊಂದಿಗೆ ಆರುವಡಿ ಮಣ್ಣಿನಡಿಯಲ್ಲಿ ಹೇಗೆ ಬಾಳುವೆ ಮಾನವ. ವಿತ್ತೆ ಇಲ್ಲ, ದಿಂಬು ಇಲ್ಲ, ಬರಿಯ ಮಣ್ಣಿನ ಹಸಿಗೆ, ರಾಗವಿಲ್ಲ ತಾಳವಿಲ್ಲ, ಇಲ್ಲು ಭೀಕರ ಮೌನವೇ. ಭಯಂಕರವಾಗಿದೆಯ ಕಬರ್. ನಾವು ಕೇಳಿದ್ದೇವೆ ಕಬರ್ನಲ್ಲಿ 3 ದಿವಸ, 7 ದಿವಸ, 40 ದಿವಸ ಹಲವು ರೀತಿಯಲ್ಲಿ ತುಂಬಾ ಅದಾಬಿದೆ ಎಂದು ಕಬರ್ನಲ್ಲಿ ಕೇಳಿದ್ದೇವೆ. ಏನಾಗಿದೆ ಇವಗರೇ ಕಬರ್? ನಮಗೊಂದು ದಿವಸ ಮಲಗಲಿಕ್ಕಿದೆ ಇದರಲ್ಲಿ. ಇದೊಂದು ಕಥೆಯಲ್ಲ, ಇದೊಂದು ಒಗ್ಗಟ್ಟಲ್ಲ. ಈ ಜಗತ್ತಿನಲ್ಲಿ ಯಾರೊಬ್ಬನೂ ಕೂಡ ಹೇಳಿಲ್ಲ ನಾನು ಸಾಯಲ್ಲ ಎಂದು ಹೇಳಿ. ಯಾವುದು ಅಮೇರಿಕಾದ ಅಧ್ಯಕ್ಷನೊಬ್ಬನವತ್ತು ಹೇಳಿದ್ದಂತೆ ನಾನು ಸಾವನ್ನು ಕೂಡ ಎದುರಿಸುತ್ತೇನೆ ಎಂದು ಹೇಳಿ. ಆದರೆ ಅವನು ಕೂಡ ಸತ್ತು ಮಣ್ಣು ತಿದ್ದು ಬಿಟ್ಟ, ಅವನನ್ನು ಕೂಡ ಭೂಮಿ ಬಿಟ್ಟಿಲ್ಲ. ನಾನು ಅಲ್ಲಾ ಎಂದು ಹೇಳಿ ನಡೆಯುತ್ತಿತ್ತು ಫಿರಾವುನ್. ಅವನನ್ನು ಅತ್ಯಂತ ದಯನೀಯವಾಗಿ ಕೊಂದು ಬಿಟ್ಟ ಅಲ್ಲಾಹು. ಅಲ್ಲಾಹು ಯಾರನ್ನು ಕೂಡ ಬಿಡಲ್ಲ. ಇನ್ನು ಭೂಮಿಯ ಮೇಲೆ ನಡೆಯುತ್ತಿರುವಾಗ ಭೂಮಿ ಕರೆಯುತ್ತಿದೆ. ಬಾರಿ ದರ್ಪದಿಂದ ಅಹಂಕಾರದಿಂದ ನಡೆಯುತ್ತಿದೆಯಲ್ವ ಮನುಷ್ಯ, ಬಾ ನನ್ನ ಬಳಿಗೆ ಒಂದು ದಿನ ಬರಲಿಕ್ಕಿದೆ ನಿನಗೆ, ಆಗ ನಾನು ಯಾರೆಂದು ನಿನಗೆ ನಾನು ತೋರಿಸಿಕೊಡ್ತೇನೆ. ಅದಲ್ವೇ ಉಮರ್ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು. ಉಮರ್ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು ಯಾರಾಗಿದ್ದಾರೆ? ನಾವೊಮ್ಮೆ ಕಲಿಯಬೇಕಾಗಿದೆ ಉಮರ್ ಯಾರೊಂದು. ಇಡೀ ಜಗತ್ತು ಉಮರ್ ರವರನ್ನು ಹೆದರುತ್ತಿತ್ತು. ಮದೀನಾದಲ್ಲಿ ಒಮ್ಮೆ ಬೆಂಕಿ ಹಿಡಿದಾಗ ಉಮರ್ ರಲಿಯಲ್ಲಾಹು ಅನ್ಹು ರವರು ಹೇಳಿದರು, ಯಾ ನೂರ್, ಯಾ ನಾರ್, ಉಸ್ಕನ್, ನೀ ಸುಮ್ಮನೆ ಕುಳಿತುಕೊಳ್ಬೇಕು ಎಂದು ಹೇಳಿದಾಗ ಆ ಬೆಂಕಿ ಅಡಗಿ ಕುಳಿತುಕೊಂಡಿತು ಎಂದು ಚರಿತ್ರೆಯಲ್ಲಿ ಕಾಣುತ್ತಿದೆ. ಪರ್ವತ ಅಲುಗಾಡಿದಾಗ, ಭೂಕಂಪನವಾಗುವಾಗ ಪರ್ವತದೊಂದಿಗೆ ಹೇಳಿದರು, ಯಾ ಚಪಲ್, ಕುಳಿತುಕೊಳ್ಬೇಕು ಸುಮ್ಮನೆ ಎಂದು ಹೇಳುವಾಗ ಪರ್ವತ ಕುಳಿತುಕೊಳ್ಳುತ್ತಿದೆ. ಮರಗಳು, ಪರ್ವತಗಳು, ಕಲ್ಲುಗಳು, ಬೆಂಕಿಗಳು ಅವರು ಹೇಳಿದಂತೆ ಹೇಳುತ್ತಿದ್ದು ಮಾತ್ರವಲ್ಲ, ಈಜಿಪ್ಟಿನಲ್ಲಿ ಒಂದು ನದಿ ಇದೆ, ನೈಲ್ ನದಿ. ಈಜಿಪ್ಟಿನ ಜೀವ ನದಿಯಾಗಿದೆ ಆ ನದಿ. ಆ ನೈಲ್ ನದಿ ಹರಿಯದಿದ್ದರೆ ಯಾರಿಗೂ ಕೂಡ ನೀರು ಸಿಗಲ್ಲ. ಆ ನೈಲ್ ನದಿ ವರ್ಷಕ್ಕೊಮ್ಮೆ ಅದು ತಟಸ್ಥವಾಗುತ್ತಿತ್ತು, ನಿಲ್ಲುತ್ತಿತ್ತು. ಆ ನಿಲ್ಲುವ ಸಂದರ್ಭದಲ್ಲಿ
ಒಂದು ಸುಂದರಿಯಾದ ಹೆಣ್ಮಗಳಿಗೆ ಆಭರಣಗಳನ್ನು ಧರಿಸಿ ಆ ನದಿಗೆ ಹಾಕಬೇಕಿತ್ತು. ಅದು ಹಾಕಿದರೆ ಮಾತ್ರವೇ ಅದು ಹರಿಯುತ್ತಾ ಇತ್ತು, ಇಲ್ಲದಿದ್ದರೆ ವರ್ಷಕ್ಕೊಮ್ಮೆ ನದಿ ತಟಸ್ಥವಾಗುತ್ತಿತ್ತು. ಈ ಬಗ್ಗೆ ಈಜಿಪ್ಟಿನ ಗವರ್ನರ್ ಆಗಿದ್ದ ಅಮ್ರ್ ಬಿನ್ ಅಲ್-ಆಸ್ ರಲಿಯಲ್ಲಾಹು ಅನ್ಹು, ಉಮರ್ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು ಅವರಿಗೆ ಒಂದು ಲೆಟರ್ ಬರೆಯುತ್ತಾರೆ. ಯಾ ಉಮರ್ ಬಿನ್ ಅಲ್-ಖತ್ತಾಬ್, ಈ ನೈಲ್ ನದಿಗೆ ಇಂತಹ ಒಂದು ದುಸ್ವಭಾವವಿದೆ ಎಂದು ಹೇಳುವಾಗ ಇದಕ್ಕುತ್ತರವಾಗಿ ಉಮರ್ ರಲಿಯಲ್ಲಾಹು ಬರೆಯುತ್ತಿರುವುದು ಅಮ್ರ್ ಬಿನ್ ಅಲ್-ಆಸ್ ರಲಿಯಲ್ಲಾಹು ಅನ್ಹು ಅವರಿಗೆ ಅಲ್ಲ, ಬದಲಾಗಿ ಲೆಟರ್ ಬರೆಯುತ್ತಿರುವುದು ಯಾರಿಗೆಂದು ಗೊತ್ತಾ? ಆ ನೈಲ್ ನದಿಗಾಗಿದೆ. ಯಾ ನೀಲ್, ಓ ನೈಲ್ ನದಿಯೇ, ನೀನು ಹರಿಯುತ್ತಿರುವುದು ಅಲ್ಲಾಹನ ಹೊರಡ್ರ ಪ್ರಕಾರವಾದರೆ ಹರಿಯಬೇಕು, ಅಲ್ಲದಿದ್ದರೆ ನಿನ್ನ ಅಗತ್ಯ ನಮಗಿಲ್ಲ, ನಮಗೆ ಅಲ್ಲಾಹು ಕೊಡುತ್ತಾನೆ ಎಂಬ ಒಂದು ತಾಕೀತಿನಿಂದ ಇರುವಂತಹ ಸವಾಲಿನಿಂದ ಇರುವಂತಹ ಒಂದು ಲೆಟರ್ ಅನ್ನು ನೈಲ್ ನದಿಗೆ ಹಾಕಿದಾಗ ಇಂದಿನವರೆಗೆ ನೈಲ್ ನದಿ ಹರಿಯುವುದನ್ನು ನಿಲ್ಲಿಸಿಲ್ಲ ಎಂದು ಚರಿತ್ರೆಯಲ್ಲಿ ನಮಗೆ ಕಾಣುತ್ತಿದೆ. ಒಂದು ದಾರಿಯಲ್ಲಿ ನಡೆಯುವಾಗ ಈ ಬಿಲಿಯಸ್ ಆ ದಾರಿಯಲ್ಲಿ ಬರಲ್ಲ, ಅವನು ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ದ. ಹದೀಸ್ನಲ್ಲಿದೆ, ಇನ್ನ ಅಲ್ಲಾಹ ಜಅಲ ಅಲ್-ಹಕ್ಕ ಅಲಾ ಲಿಸಾನಿ ಉಮರ್ ವಕಲ್ಬಿಹಿ, ಉಮರ್ ರಲಿಯಲ್ಲಾಹು ಅನ್ಹು ಅವರ ನಾಲಿಗೆಯಲ್ಲಿ ಮತ್ತು ಕಲ್ಬಿನಲ್ಲಿ ಹೃದಯದಲ್ಲಿ ಅಲ್ಲಾಹು ಹಕ್ಕನ್ನಿಟ್ಟಿದ್ದಾನೆ. ಹದೀಸ್ಗಳಲ್ಲಿ ಕಾಣ್ತಾ ಇದೆ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಮಾತು. ಅಂತಹ ಉಮರ್ ರಾತ್ರಿ ಇದೀ ನಿದ್ದೆ ಬಿಡದೆ ಯಾರು ಕಷ್ಟದಲ್ಲಿದ್ದಾರೆ ದುಃಖದಲ್ಲಿದ್ದಾರೆ ಎಂದು ಮನೆ ಮನೆಗಳಿಗೆ ಗೆಲ್ಲಿ ಗೆಲ್ಲಿಗಳಿಗೆ ಹಳ್ಳಿ ಹಳ್ಳಿಗಳಿಗೆ ಓಡೋಡಿ ಓಡೋಡಿ ನಡೆಯುತ್ತಿತ್ತು ಉಮರ್ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು. ಅಂತಹ ಉಮರ್, ಆ ಉಮರ್ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು ಮರಣ ಹೊಂದಿ ಒಂದು ವರ್ಷವಾಗುವಾಗ, ಅವರು ಮರಣ ಹೊಂದಿ ಒಂದು ವರ್ಷವಾಗುವಾಗ ಆ ಊರಲ್ಲಿರುವ ಒಬ್ಬ ಪ್ರಮುಖ ಸಹಾಬಿಗೆ ಕನಸಿನಲ್ಲಿ ಬರುತ್ತಾರೆ. ಕನಸಿನಲ್ಲಿ ಮರಣ ಹೊಂದಿದವರು ಬಂದು ಹೇಳಿದರೆ ಅದು ಸುಳ್ಳಾಗಲಿಕ್ಕಿಲ್ಲ, ಕಾರಣ ಸುಳ್ಳಿರುವುದು ಈ ಭೂಲೋಕದಲ್ಲಿ ಮಾತ್ರವಾಗಿದೆ, ಮರಣಾನಂತರ ಸುಳ್ಳಿಲ್ಲ, ಆ ಲೋಕ ಆಲಮು ಸಿದ್ಕಾಗಿದೆ, ಅದು ಸತ್ಯದ ಜಗತ್ತಾಗಿದೆ, ಅಲ್ಲಿ ಸುಳ್ಳಿಲ್ಲ. ಆದ್ದರಿಂದ ಮರಣಾನಂತರ ಉಮರ್ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು ಒಂದು ವರ್ಷದ ನಂತರ ಆ ಸಹಾಬಿಗಳಲ್ಲೊಬ್ಬರಿಗೆ ಕನಸಲ್ಲಿ ಬರುತ್ತಾರೆ. ಬಂದು ನೋಡುವಾಗ ಉಮರ್ ರಲಿಯಲ್ಲಾಹು ಅನ್ಹು ಅವರ ಹಣೆಯಲ್ಲಿ ಬೆವರು ಕಾಣುತ್ತಿದೆ. ಸುಳ್ಳು ಕಥೆಗಳು ಹೇಳುತ್ತಿರುವುದಲ್ಲ, ಮಹಾನರಾದ ಇಬ್ನೆ ಅಬಿ ದುನ್ಯಾ ತನ್ನ ಅಲ್-ಮನಾಮಾತ್ ಎಂಬ ಕಿತಾಬಿನಲ್ಲಿ ಈ ಘಟನೆಯನ್ನು ವಿವರಿಸುತ್ತಿದ್ದಾರೆ. ಇಮಾಮ್ ಇಬ್ನು ಅಬಿ ದುನ್ಯಾ ತನ್ನ ಅಲ್-ಮನಾಮಾತ್ ಎಂಬ ಕಿತಾಬಿನಲ್ಲಿ ಘಟನೆಯನ್ನು ಬರೆಯುತ್ತಾರೆ. ಮರಣ ಹೊಂದಿ ಒಂದು ವರ್ಷದ ಬಳಿಕ ಸಹಾಬಿಗಳು ಕಂಡಾಗ ಹಣೆಯಲ್ಲಿ ಬೆವರು ಕಾಣುತ್ತಿದೆ. ಈ ಬೆವರನ್ನು ಕಂಡಾಗ ಸಹಾಬಿ ಕೇಳುತ್ತಾರೆ, ಮಾ ಫಅಲಲ್ಲಾಹು ಬಿಕ ಯಾ ಉಮರ್ ಬಿನ್ ಅಲ್-ಖತ್ತಾಬ್, ಅಲ್ಲಾಹು ಏನು ಮಾಡಿದ ಕಬರ್ನಲ್ಲಿ, ಹೇಗಿದೆ ಕಬರ್, ಏನಾಗಿದೆ ಕಬರ್ ಎಂದು ಉಮರ್ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು ಅವರ ಬಳಿಯಲ್ಲಿ ಕೇಳಿದಾಗ ಉಮರ್ ಬಿನ್ ಅಲ್-ಖತ್ತಾಬ್ ಹೇಳಿದ ಮಾತೇನೆಂದು ಗೊತ್ತಾ? ಓ ಸಹಬೀ, ಒಂದು ವರ್ಷವಾಯಿತು ಮುಂಕರ ನಕೀರ ಅಲೈಹಿ ಸಲಾತು ವಸಲಾಮ್ ನಿರಂತರವಾಗಿ ಪ್ರಶ್ನೆಯ ಮೇಲೆ ಪ್ರಶ್ನೆ ಪ್ರಶ್ನೆಗಳ ಸುರಿಮಗಳನ್ನು ಸುರಿಯುತ್ತಿದ್ದರು. ಉತ್ತರ ಹೇಳಿ ಸಾಕಾಗಿ ಬಿಟ್ಟಿತು. ಆ ಒಂದು ಸುಸ್ತಿನ ಬೆವರ ಹಣಿಗಳಾಗಿದೆ ಹಣೆಯಲ್ಲಿ ಕಾಣುತ್ತಿರುವುದೆಂದು ಅಮರ ಬಿನ್ ಅಲ್-ಖತ್ತಾಬ್ ರಲಿಯಲ್ಲಾಹು ಅನ್ಹು ಅವರು ಹೇಳಿದ್ದರೆ ತಪ್ಪುಗಳೇನೆಂದರಿಯದೆ ಪವಿತ್ರ ಇಸ್ಲಾಮಿನ ಸುಂದರವಾದ ಬೆಳವಣಿಗೆಗೆ ಬೇಕಾಗಿ ತನ್ನ ಜೀವನವನ್ನು ಮುಡಿಪಾಗಿಟ್ಟ ಇಸ್ಲಾಮಿಕ್ ರಿಪಬ್ಲಿಕ್ನ ಎರಡನೇ ಖಲೀಫರೆಂದು ಕರೆಯಲ್ಪಡುವ ಉಮರ್ ಬಿನ್ ಅಲ್-ಖತ್ತಾಬ್ ಕಿಸ್ರಾ ವಿರಕ್ಕುಂ ಕೈಸರುಂ ನೆಟ್ಟುನ್ನದಾ
ಉಮರ್ ರವರ ಎಂದು ಕೇಳಿದರೆ, ಉಮರ್ ಎಂಬ ಹೆಸರು ಎಂದು ಕೇಳಿದರೆ, ಇಡೀ ಕಿಸರ ಕೈಸರ್ ಆ ಎಲ್ಲವೂ ಕೂಡ ಹೆದರಿ ನಡುಗುತ್ತಿತ್ತು ಎಂದು ಚರಿತ್ರೆಯಲ್ಲಿದ್ದರೆ, ಎಲ್ಲಾ ಶತ್ರು ಪಾಳೆಯದವರ ಮನಸ್ಸಲ್ಲಿ ನಡುಕವನ್ನುಂಟು ಮಾಡಿದ ಹಜರತ್ ಉಮರ್ ಬಿನುಲ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ರವರ ಖಬರಿನಲ್ಲಿರುವ ಪ್ರಶ್ನೆಗಳ ಸುರಿಮಲಗಳ ಅವಸ್ಥೆಗಳು ಇಬ್ನಿ ಅಬಿ ದುನ್ಯಾತಲ್ಲ ಅಲ್ಮನಾಮಾತ್ನಲ್ಲಿ ಈ ರೀತಿ ವಿವರಿಸುವುದಾದರೆ, ದಿನಾಲು ಹರಾಮುಗಳು ನೂರಾರು ನೋಡುವ ನಾವು, ಹರಾಮುಗಳನ್ನು ನೂರಾರು ಕೇಳುವ ನಾವು, ಹರಾಮುಗಳು ಮಾತ್ರ ಭೀಮಣದಲ್ಲಿ ಅಳವಡಿಸಿಕೊಂಡು ಚಿಂತಿಸಿಕೊಂಡು ಮಾಡುತ್ತಾ ಓಡುತ್ತಾ ಇರುವಂತಹ ನಾವು, ನಮ್ಮ ಅವಸ್ಥೆ ಏನು, ನಮ್ಮ ಅವಸ್ಥೆ ಏನು, ಏನಿದೆ ಏನಿದೆ ನಮಗೆ ತೋರಿಸಲು? ಅವರೆಲ್ಲರೂ ವಿಜಯಿಸಿಬಿಟ್ಟರು, ಪೂರ್ವಿಕರೆಲ್ಲರೂ ಕೂಡ. ಹೇಗೆ ಹಬೀಬರಾತು ಮಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಪ್ರೀತಿಸಿಕೊಂಡವರು ವಿಜಯಿಸಿದರು. ಎಲ್ಲ ಸ್ವಾಭಾವಿಕವಾಗಿ ಸುದೀರ್ಘವಾಗಿ ಹೇಳುತ್ತಿಲ್ಲ. ಶಹೀದುದ್ದೀನ್ ತಂಗಳರವರು ಈಗಾಗಲೇ ನಮ್ಮ ಊರಿಗೆ ತಲುಪಿಯಾಗಿದೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಬರ್ತಾರೆ. ಬರುವುದರೊಂದಿಗೆ ನಾನು ತಿಳಿಸ್ತೇನೆ ಎಷ್ಟು ಅದ್ಭುತ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರೀತಿ, ಅವರೊಂದಿಗಿರುವ ಪ್ರೀತಿಯಾಗಿದೆ ನಮ್ಮ ಸ್ವರ್ಗ ಮತ್ತು ನರಕವನ್ನು ಡಿಸೈಡ್ ಮಾಡೋದು. ಅಬೂಬಕರ್ ಸದೀಕ್ ರಲಿಯಲ್ಲಾಹು ಅನ್ಹುರವರಿಗಾಗಿದೆ ಎಲ್ಲರಿಗಿಂತ ಹೆಚ್ಚು ಈಮಾನ್ ಎಂದು ಹಬೀಬರಾದ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ. ಜಗತ್ತಿನಲ್ಲಿ ಬಂದ ಎಲ್ಲಾ ಮನುಷ್ಯರು ಅವರ ಈಮಾನನ್ನು ಒಂದು ತಕ್ಕಡಿಯಲ್ಲಿಟ್ಟು ಇನ್ನೊಂದು ತಕ್ಕಡಿಯಲ್ಲಿ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರ ಈಮಾನನ್ನು ಇಟ್ಟರೆ ಜಗತ್ತಿನ ಎಲ್ಲರ ಈಮಾನಗಳಿಗಿಂತ ದೊಡ್ಡ ಭಾರ ಅದು ಉಮರ್ ಬಿನುಲ್ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರ ಈಮಾನಿಗಾಗಿದೆ ಎಂದು ಚರಿತ್ರೆಯಲ್ಲಿದೆ. ಕಾರಣ ಅವರು ಹಬೀಬರನ್ನು ಅಷ್ಟು ಇಷ್ಟಪಡುತ್ತಾ ಇದ್ದರು, ಎಲ್ಲರೂ ಇಷ್ಟಪಡುತ್ತಿದ್ದರು. ನಮ್ಮಲ್ಲಿ ಏನಿದ್ರು ಕೂಡ ನೀವು ನೋಡಬಹುದು, ಪರಸ್ಪರ ಹೆಂಡತಿಯರೇ ನಮ್ಮನ್ನು ಇಷ್ಟಪಡಲ್ಲ, ಬೇರೆ ಯಾರು ಬಿಡಿ, ನಮ್ಮ ಹೆಂಡತಿಯರು ನಮ್ಮನ್ನು ಇಷ್ಟಪಡಲ್ಲ. ಆದರೆ ಹಬೀಬರಾದ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಿಷಯದಲ್ಲಿ ಆ ರೀತಿಯಲ್ಲ. ಆಯಿಷಾ ಬೀಬಿಯೊಂದಿಗೆ ಹೋಗಿ ಕೇಳ್ತಾರೆ, ಆಯಿಷಾ ಬೀಬಿ ಇವರೇ ಹಬೀಬನ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಹೀಗೆ, ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಕಾನ ಖುಲ್ಕುಹು ಅಲ್ ಕುರ್ಆನ, ಅವರ ಸ್ವಭಾವ ಕುರ್ಆನ ಹೇಳಿದಂತೆ ಭಾರಿ ಸೂಪರ್ ಆಗಿದೆ. ಖದೀಜಾ ಬೀಬಿ ರಲಿಯಲ್ಲಾಹು ಅನ್ಹಾ, ಅಲ್ಲಾ, ಇಡೀ ಅರೇಬ್ಯ ಕಂಡ ದೊಡ್ಡ ಶ್ರೀಮಂತೆಯಾಗಿದ್ದರು ಖದೀಜತುಲ್ ಕುಬ್ರಾ ರಲಿಯಲ್ಲಾಹು ಅನ್ಹಾ. ಆದರೆ ಶ್ರೀಮಂತೆಯರೆಲ್ಲರೂ ಕೂಡ ಅನಾಚಾರಕ್ಕೆ ಹೋಗುವಾಗ ಖದೀಜಾ ಯಾವ ಕೆಟ್ಟ ಕೆಲಸಗಳಿಗೆ ಹೋದ ಹೆಣ್ಣಲ್ಲ. ಅದಕ್ಕಾಗಿಯೇ ಖದೀಜಾರವರಿಗೆ ತಾಹಿರಾ ಎಂಬ ಹೆಸರಿದೆ, ಸಂಶುದ್ಧಳಾದ ಹೆಣ್ಣು. ಆ ಅರೇಬಿಯಾ ಕಂಡಂತಹ ಅಗರ್ಭ ಶ್ರೀಮಂತೆಯಾಗಿದ್ದರು ಖದೀಜತುಲ್ ಕುಬ್ರಾ ರಲಿಯಲ್ಲಾಹು ಅನ್ಹಾ. ಆದರೆ ಹಬೀಬರಾದ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸ್ವಭಾವ ಮಹಿಮೆಯನ್ನು ಕಂಡು ಅವರನ್ನು ಮದುವೆಯಾದಾಗ ಅಬೂ ಜಹಲ್ ಮತ್ತು ಶೈಬತ್ತು ವಲೀದರಂತಹ ಕೆಲವು ದುರ್ಮಾರ್ಗಿಗಳು, ಕೆಲವು ಕೆಟ್ಟವರು ಹಬೀಬರನ್ನು ಈ ಖದೀಜಾರವರನ್ನು ಗೇಲಿ ಮಾಡಲು ಶುರು ಮಾಡಿದರು. ಬಡವನಾದ ಮೊಹಮ್ಮದರನ್ನು ಈ ಖದೀಜಾ ಮದುವೆಯಾಗಿದ್ದಾಳಲ್ವಾ, ಬಡವನಾದ ಮೊಹಮ್ಮದನನ್ನು ಖದೀಜಾ ಮದುವೆಯಾಗಿದ್ದಾಳಲ್ವಾ ಎಂದು ಕೇಳಿದಾಗ ಖದೀಜತುಲ್ ಕುಬರಾ ರಲಿಯಲ್ಲಾಹು ಅವರು ಮಾಡಿದ್ದೇನೆಂದು ಗೊತ್ತಾ, ದೊಡ್ಡ ಒಂದು ಔತಣ ಕೂಟವನ್ನು ರೆಡಿ ಮಾಡಿದರು. ದೊಡ್ಡ ಒಂದು ಔತಣ ಪಾರ್ಟಿ ಯಾರಿಗಾಗಿ, ತನ್ನ ಗಂಡನಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧವಾಗುತ್ತಿದ್ದಾರೆ, ತನ್ನ ಗಂಡನ ಇಜ್ಜತಿಗಾಗಿ. ಓ ಅಮ್ಮಂದಿರೇ ಚಿಂತಿಸಿಕೊಳ್ಬೇಕಾಗಿದೆ, ತನ್ನ ಗಂಡನಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧವಾಗುವ ಹೆಣ್ಣು ಎಲ್ಲಿದ್ದಾಳೋ ಅವಳಿಗೆ ಮಾತ್ರವಾಗಿದೆ ಸ್ವರ್ಗವಿರುವುದು, ಅಲ್ಲದವರಿಗೆ ಸ್ವರ್ಗವಿಲ್ಲ. ಖದೀಜತುಲ್ ಕುಬ್ರಾ ಅವರ ಚರಿತ್ರೆಯನ್ನೊಮ್ಮೆ ನೋಡಬೇಕಾಗಿದೆ. ಅಲ್ಹಮ್ದುಲಿಲ್ಲಾ,
ಔತನ ಕೂಟವನ್ನು ಏರ್ಪಡಿಸಿ ಆ ಊರಲ್ಲಿರುವ ಅಬೂಜಹಲ್ಲು ಮತ್ತು ಸೈಬತ್ತು ವಲೀದ ಸಹಿತವಿರುವ ಎಲ್ಲಾ ಅಜಾನುಬಾಹುಗಳನ್ನು ಕರೆಯುತ್ತಾಳೆ, ಎಲ್ಲಾ ಪರಮ ದುಷ್ಟರನ್ನು ಕರೆಯುತ್ತಾರೆ ಖದೀಜಾ ಬೀವಿ. ಆ ಕರೆಗೆ ಹೋಗೊಡಬೇಕು ಇಲ್ಲವೋ ಎಂಬ ಸಂಶಯದಲ್ಲಿ ಅಬೂಜ ಹೇಳಿದ್ದಾನೆ, ಹೋಗೊಡದಿದ್ದರೆ ಸಾಧ್ಯವಿಲ್ಲ, ಖದೀಜತುಲ್ ಕುಬ್ರಾ ಬಿಸ್ನೆಸ್ ನಲ್ಲಿ ನಂಬರ್ ಒನ್ ಆಗಿದ್ದಾಳೆ, ನಮ್ಮ ಎಲ್ಲವೂ ಕೂಡ ನಾಶವಾಗಿ ಬಿಡಬಹುದು. ಎಲ್ಲರೂ ಕೂಡ ಹೋಗೊಟ್ಟುಕೊಂಡು ಇಳಿಯುವಾಗ ಎಲ್ಲರೂ ಕೂಡ ಪರಿಚರಿಯಾದ ಔತನ ಕೂಟದಲ್ಲಿ, ಆ ಸುಂದರವಾದ ಔತನ ಕೂಟದಲ್ಲಿ ಪಾರ್ಟಿಯಲ್ಲಿ ಕುಳಿತುಕೊಂಡು ಉಣ್ಣುತ್ತಿರುವಾಗ, ಅನ್ನ ಉಣ್ಣುತ್ತಿರುವಾಗ ಖದೀಜತುಲ್ ಕುಬರಾ ಬರುತ್ತಿದ್ದಾರೆ. ತನ್ನ ಮದುಮಗನಾದ ಮದೀನಾದ ಮದುಮಗ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವರ ಕೈ ಹಿಡಿದುಕೊಂಡು ಆ ಮಜಲಿಸಿಗೆ ಇಳಿದು ಬರುತ್ತಿದ್ದಾರೆ. ಇಳಿದು ಬರುವಾಗ ಸುತ್ತುಭಾಗದಲ್ಲಿರುವ ಎಲ್ಲರೂ ಕೂಡ ನೋಡುತ್ತಿದ್ದಾರೆ. ಅಬೂ ಜಹಲಿನ ಉತುಬತಿನ ಶೈಬತಿನ ವಲೀದಿನಂತಹ ಕ್ರೂರ ಕ್ರೂರರ ಮುಖಗಳನ್ನು ನೋಡಿಕೊಂಡು ಆ ಖದೀಜಾ ಬೀಬಿ ಹೇಳುತ್ತಿದ್ದಾರೆ, ನನ್ನ ಈ ಪತಿಯಾಗಿರುವ ಪ್ರೀತಿಯ ಮೊಹಮ್ಮದರವರು ಬಡವನನ್ನು ಒರೆಸಿದವಳು ಎಂದು ನೀವು ಹೇಳುತ್ತಿದ್ದೀರಲ್ವಾ, ಇನ್ನು ಮುಂದೆ ನನ್ನ ಪತಿಯಾದ ಮೊಹಮ್ಮದ್ ಬಡವನಲ್ಲ, ಅವನ ಮೇಲೆ ಚಕಾರವತ್ತಲು ಅರೇಬಿಯಾದಲ್ಲಿ ಯಾರೊಬ್ಬನಿಗೂ ಧೈರ್ಯವಿರಲಿಕ್ಕೆ ಸಾಧ್ಯವಿಲ್ಲ. ನನ್ನ ಹೆಸರಲ್ಲಿರುವ ಸಕಲಮಾನ ಸುಂಚುಗಳನ್ನು ನನ್ನ ಪ್ರೀತಿಯ ಪತಿಯಾದ ಪ್ರಿಯತಮನಾದ ಮೊಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಬರೆದುಕೊಟ್ಟಿದ್ದೇನೆ ನಾನು. ತನ್ನ ಗಂಡನ ಇಜ್ಜತ್ತಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧವಾಗುತ್ತಿದ್ದಾರೆ ನನ್ನ ಮಹಿಳೆಯರೇ. ದಾಂಪತ್ಯ ಜೀವನ ಎಂಬುದು ದೊಡ್ಡ ವಿಷಯ. ಒಂದ ಲಿಬಾಸುಲ್ಲಕುಂ ವಅಂತುಂ ಲಿಬಾಸುಲ್ಲಹುನ್ನ. ಹೆಂಡತಿ ಎಂಬುದು ಗಂಡನು ಧರಿಸಿದ ವಸ್ತ್ರ, ಗಂಡ ಹೆಣ್ಣು ಧರಿಸಿದ ವಸ್ತ್ರ. ನಮ್ಮ ಧರಿಸಿದ ವಸ್ತ್ರ ನಮ್ಮ ಶರೀರಕ್ಕೆ ಎಷ್ಟೊಂದು ಹತ್ತಿರವಾಗಿದೆಯೋ ಅಷ್ಟು ಹತ್ತಿರವಾಗಿರಬೇಕು ನಾವು ಪರಸ್ಪರ. ಇಲ್ಲಿ ತಲಾಖ್ ನಿಷೇಧ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇಸ್ಲಾಂ ಯಾವತ್ತೂ ಕೂಡ ತಲಾಖ್ಗೆ ಸಪೋರ್ಟ್ ಕೊಟ್ಟೇ ಇಲ್ಲ, ಅದರ ವಿರುದ್ಧ ನಿಯಮ ಬರ್ತಾ ಇದೆ. ಈಗ ಯಾವತ್ತೂ ಕೂಡ ಸಪೋರ್ಟ್ ಕೊಟ್ಟಿಲ್ಲ. ಸಪೋರ್ಟ್ ಕೊಟ್ಟಿದ್ದರೆ ಈ ಮಜಲಿಸ್ನಲ್ಲಿರುವ ದೊಡ್ಡ ಒಂದು ವಯಸ್ಸಾದ ಒಂದು ಒಬ್ಬರನ್ನು ಕರೆದು ಹೇಳಿ, ಏ ನಿಮ್ಮ ಹೆಂಡತಿಗೆ ನೀವು ತಲಾಖ್ ಕೊಡಿ ಅಂತ ಹೇಳಿ ಅಂತೆ, ಚಪ್ಪಲಿ ತೆಗೆದು ಹೊಡಿಬೋದು. ಅದು ಅನಿವಾರ್ಯ ಘಟ್ಟದಲ್ಲಾಗಿದೆ ತಲಾಖ್. ಅದು ಬಿಟ್ಟು ಇಸ್ಲಾಂ ಪರಸ್ಪರ ಸೌಹಾರ್ದತೆಯಿಂದ ಪ್ರೀತಿಯಿಂದ ಇರಲಿಕ್ಕೆ ಎಷ್ಟು ಸಂದೇಶಗಳಾಗಿ ಬಂದಿಡುವುದು. ಒಂದು ಹೆಣ್ಣಾದವಳು ಇವತ್ತಿನ ಪೂರ್ವ ಕಾಲದಲ್ಲಿ ಯಾವ ರೀತಿ ಇತ್ತು, ಫತೀಮಾ ಬಿಬಿ ರಜಿಯಲ್ಲಾಹು ಮದುವೆಯಾಗಿ ಹೋಗುವಾಗ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಗಂಡನ ಮನೆಯಲ್ಲಿ ಹೇಗಿರಬೇಕೆಂಬ ನಸೀಹತ್ ಹೇಳಿಕೊಡ್ತಾ ಇದ್ದರು. ಈಗಿನ ನಸೀಹತ್ ಆ ರೀತಿಯಲ್ಲ, ಮಾಮಿ ಹೇಳುವಾಗ ಎಲ್ಲ ಕೇಳಬೇಡ, ಸ್ವಲ್ಪ ನೀನು ಕೂಡ ಇರಬೇಕು ಸ್ವಲ್ಪ ಗಡಸಾಗಿ ಎಂಬ ರೀತಿಯ ನಸೀಹತ್ ಅಲ್ವಾ. ಆ ಮಚ್ಚಿ ಮರ ಕಾಣುಂಬತ್ತಿಗೆ ಹಂಗಲ್ಲ ತೆಲ್ದು ಕಣ್ಣಲ್ಲ ತೆಲ್ಲು ತೆಲ್ಲು ಇದು ಕಾಂಡ ಅಪ್ಪ ನೀನು ಆ ಇದೇ ಅಲ್ವಾ ಇವತ್ತು ನಸೀಹತ್. ಒಂದು ಪತಿಯ ಮನೆಯಲ್ಲಿ ಹೆಣ್ಣಾದವಳು ಹೇಗಿರಬೇಕು, ಮನೆಗೆ ಬಂದ ಹೆಣ್ಣಿನೊಂದಿಗೆ ಈ ತನ್ನ ಈ ಗಂಡನ ತಾಯಿ ಹೇಗಿರಬೇಕು, ತನ್ನ ಹೆಂಡತಿಯೊಂದಿಗೆ ಗಂಡನೇಗಿರಬೇಕು, ಮನೆಗೆ ಬಂದ ತನ್ನ ಅಣ್ಣನ ಪತ್ನಿಯೊಂದಿಗೆ ನಾನೇಗಿರಬೇಕು. ಪ್ರತಿಯೊಂದು ಹೆಣ್ಣು ಕಂಡು ಕಲಿಯಬೇಕಾದ ತಿಳಿಯಬೇಕಾದ ಕಾಲವಿದು. ಪತಿಯಾದವನು ಹೇಳುವ ನಿಯಂತ್ರಣ ಪ್ರಕಾರವಾಗಿರಬೇಕು ಮನೆಯಲ್ಲಿ, ಎಲ್ಲಾ ರೀತಿಯ ಚಟುವಟಿಕೆ ನಡೆಯಬೇಕಾಗಿರುವುದು. ಹೆಣ್ಣಿನ ಕೈಯಲ್ಲೆಲ್ಲ ಮನೆಯಲ್ಲಿ ಅಧಿಕಾರ, ಕಂಡಿನ ಕೈಯಲ್ಲಿ ಮನೆಯ ಅಧಿಕಾರವಿರಬೇಕು. ಹೆಣ್ಣಾದವಳು ಒಳ್ಳೆ ಈಮಾನದಾರಿಯಾಗಿ ಜೀವಿಸಿ ಗಂಡಾದವನ ಅಭಿವೃದ್ಧಿಗಾಗಿ, ಅವನ ಸ್ವರ್ಗಕ್ಕಾಗಿ, ಅವನ ಈಮಾನಿಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ದೃಢ ಮಾಡುವ, ಅದಕ್ಕಾಗಿ ಯತ್ನಿಸುವ ಹೆಣ್ಣಾಗಬೇಕು. ಮನೆಯಿಂದ ಹೊರಗೋಗುವಾಗ, ಮನೆಯಿಂದ ಅವ ಗಂಡನಾದವನು ಕೆಲಸಕ್ಕೆ ಹೋಗುವಾಗ ಅತ್ಯಂತ ಪ್ರೀತಿಯಿಂದ ಬೀಳ್ಕೊಡುಗೆ ಮಾಡಬೇಕು, ಕೇಳಬೇಕು, ಚಾವಿ ಮರೆತಿಲ್ವಲ್ಲ, ಮೊಬೈಲ್ ಮರೆತಿಲ್ವಲ್ಲ, ಎಲ್ಲ ತಗೊಂಡಿದ್ದೀರಲ್ಲ,
ಎಂದು ಹೇಳಿ ಅತ್ಯಂತ ಪ್ರೀತಿಯಿಂದ ಬೀಳ್ಕೊಡ್ಬೇಕು. ಅದು ಬಿಟ್ಟು ಈ ಹೆಂಡತಿಯಾದವಳು ಮಕ್ಕಾಡೆ ಮಲಗಿರ್ತಾಳೆ, ಅಥವಾ ಅವಳು ಯಾವುದ ಕೆಲಸದಲ್ಲಿ, ಗಂಡ ಯಾವುದ ಕೆಲಸದಲ್ಲಿ, ಗಂಡ ಟೈಮ್ ಟು ಟೈಮಿಗೆ ಮನೆಗೆ ಬರ್ತಾ ಇಲ್ಲ, ಕಾರಣವೇನು? ಮನೆಗೆ ಹೋದರೆ ಸ್ವಾಗತಿಸಲು ಹೆಂಡತಿಯರಿಲ್ಲ, ಅವಳೊಂದು ಧಾರಾವಾಹಿಯ ಮುಂಭಾಗದಲ್ಲಿ ಈಗ ಹೈರಾಣಾಗಿ ಬಿದ್ದಿರ್ತಾಳೆ. ಕೂದಲಲ್ಲ ಹೀಗೆ ಇಳಿಬಿಟ್ಟು ಇವನಿಗೆ ಹೋಗುವಾಗ ಕೆಲವೊಮ್ಮೆ ಹೆದರಿಕೆಯಾಗಿ ಬಿಡ್ತದೆ, ಯಾರು ಹೆಂಡತಿಯೋ ಅಲ್ವಾ ಅಂತ ಹೇಳಿ ಸಂಶಯ. ಆ ರೀತಿ ಹೆಣ್ಮಕ್ಕಳು, ಹೆಣ್ಣು ಗಂಡು ಮಕ್ಕಳ ಅವಸ್ಥೆಯೂ ಕೂಡ ಅದೇ ರೀತಿ. ಏನಾದರೂ ಒಂದು ಒಳ್ಳೆಯ ಊಟ ಮಾಡಿಕೊಟ್ರೆ, ಏನಾದರೂ ತಿನ್ಲಿಕ್ಕೆ ಮಾಡಿಕೊಟ್ರೆ, ಅವಳು ಕಷ್ಟಪಟ್ಟು ರಾತ್ರಿ ಹಾಗೂ ನಿದ್ದೆ ಬಿಟ್ಟು ಚೆನ್ನಾಗಿ ಮಾಡಿಕೊಡ್ತಾಳೆ. ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ ನೂರಾರು ಸಾವಿರಾರು ಲೈಕ್ಗಳನ್ನು ಕೊಡುವ ಇವನಿಗೆ ಮನೆಯಲ್ಲಿ ಹೆಂಡತಿ ಮಾಡಿದ ಒಂದು ಊಟಕ್ಕೆ ಒಂದು ಲೈಕ್ ಕೊಡ್ಲಿಕ್ಕೆ ಇವನಿಗೆ ಆಗಿಲ್ಲ. ಅವಳಿಗೆ ಎಲ್ಲೆಲ್ಲ ನೋಡಿ ಲಾಸ್ಟಿಗೆ ಒಂದು ಸಾಯಂಕಾಲ ಒಂದು ಒಳ್ಳೆಯ ಗೋಲಿ ಭಜೆ ಮಾಡಿಟ್ಟಿದ್ದಾಳೆ. ಇವನು ತಿಂದ ಡರ್ರ ಅಂತ ತೇಗಿಬಿಟ್ಟು ಇವನು ಹೋಗಿಬಿಟ್ಟ. ಅದಲ್ಲ, ಇವತ್ತೊಂದು ಗೋಲಿ ಭಜೆ ಮಾಡಿ, ಭಾರಿ ಸೂಪರ್ ಆಗಿದೆ, ಇಷ್ಟರವರೆಗೆ ಇಷ್ಟು ಒಳ್ಳೇದು ತಿನ್ಲಿಲ್ಲ ಎಂದು ಹೇಳಿದಾಗ ನಾಳೆ ಚಟ್ಟಂಬಡೆ ಬೇರೆ ಬರ್ತದೆ, ನಾಳೆ ಅದಕ್ಕಿಂತ ಬಾರಿ ಟೇಸ್ಟ್ ಆಗಿರುವುದು ಬರ್ತದೆ. ಅದಲ್ಲಿ ಇದು ಯಾವತ್ತು ಕೂಡ ಇವನು ತಿಂತಾನೆ, ತೇಗಿಕೊಂಡು ಹೀಗೆ ಮಸ್ತಾನಾಗಿ ಹೋಗಿಬಿಡ್ತಾನೆ. ಒಳ್ಳೆದಾದರೂ ಹೇಳಲ್ಲ, ಏನೂ ಇಲ್ಲ. ಆಗ ಮತ್ತೆ ಈ ಪೋತಿಗೆ ಯಾಕೆ ಆಗಿದಲ್ಲ ಅಂತ ಹೇಳಿ ಬಿಸಿ ಬಿಸಿ ಏನಾದರೂ ಸ್ವಲ್ಪ ಉಪಕಾರ ಆಗಿ ಕೊಟ್ಟು ಬಿಡ್ತಾಳೆ ತಿಂದು ಸಾಯಿ ಅಂತ ಹೇಳಿ. ದಾಂಪತ್ಯ ಜೀವನವನ್ನು ಕಳೆಯಬೇಕಾಗಿದರೆ ಹಬೀಬು ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಬರಮತ್ತು ಉಮ್ಮಹಾತುಲ್ ಮುಮಿನೀನ್ಗಳ ಎಡೆಯಲ್ಲಿದ್ದ ದಾಂಪತ್ಯ ಜೀವನದ ಸುಂದರವಾದ ಸವಿಗಳಿಗೆಯನ್ನೊಮ್ಮೆ ನಾವು ಕಲಿಯಬೇಕಾಗಿದೆ. ಎಷ್ಟೊಂದು ಸುಂದರವಾದ ಪ್ರೀತಿಯಿಂದ ಕೂಡಿದ ದಾಂಪತ್ಯ ಜೀವನ. ನಿಮ್ಮ ಮಕ್ಕಳು ಒಳ್ಳೆಯ ಮಕ್ಕಳಾಗಬೇಕಾ, ನಿಮ್ಮ ದಾಂಪತ್ಯ ಜೀವನ ಮಧುರವಾಗಿರಬೇಕು. ಮಧುರವಾದ ದಾಂಪತ್ಯ ಜೀವನದಿಂದ ಮಾತ್ರವೇ ಒಳ್ಳೆಯ ಸ್ವಭಾವವುಳ್ಳ ಮಕ್ಕಳು ಹುಟ್ಟಲು ಸಾಧ್ಯ. ಕೆಟ್ಟ ಚಾಳಿಗಳಿಂದ, ಕೆಟ್ಟ ನಿಯಮಾವಳಿಗಳಿಂದ ಯಾವತ್ತೂ ಕೂಡ ಒಳ್ಳೆಯ ಮಕ್ಕಳು ಹುಟ್ಟಲ್ಲ. ಓನನ್ನ ಇಮಾನ್ದಾರಿಗಳೇ, ಮುಮ್ಮಿನ್ಗಳೇ, ಮುಮ್ಮಿನಾತುಗಳೇ, ನಾವು ಹಬೀಬರಾದ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಪ್ರೀತಿಸುವವರಾಗಬೇಕು. ಅವರ ಮೇಲೆ ಧಾರಾಳವಾಗಿ ಸ್ವಲಾತ್ ಹೇಳುವವರಾಗಬೇಕು. ಸ್ವಲಾತಿನ ವಾರ್ಷಿಕವಾಗಿದೆಯಲ್ವಾ ಇದು? ಸ್ವಲಾತ್ ಅದು ಚಿಲ್ಲರ ವಿಷಯವಲ್ಲ, ಇಲ್ಲಿರುವ ಒಂದು ಮಜಲಿಸಿನಲ್ಲಿ ಮಾತ್ರವಲ್ಲ ಸ್ವಲಾತ್ ಹೇಳುವುದು, ವಾರಕ್ಕೊಮ್ಮೆ ಮಸೀದಿಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಮಾತ್ರವಲ್ಲ ನಾವು ಸ್ವಲಾತ್ ಹೇಳಬೇಕಾಗಿರುವುದು. ಎಲ್ಲಾ ಸಮಯಗಳಲ್ಲೂ ಕೂಡ ನಮ್ಮ ನಾಲಗೆಯಲ್ಲಿ ಗುಣಗೊಳಿಸುತ್ತಿರಬೇಕು. ಅಸ್ಸಲಾತು ಅಲಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯಾರು ಕೂಡ ಇಲ್ಲಿಂದ ಹೋಗ್ಬಾರ್ದು. ಇನ್ಶಾಅಲ್ಲಾ ಸೈಯದರವರು ಶಿಲಾನ್ಯಾಸ ಮಾಡಿ, ಯಾವುದಕ್ಕೆ ಶಿಲಾನ್ಯಾಸ? ಆ ಮಕ್ಬರಕ್ಕೆ. ಅಲ್ಹಮ್ದುಲಿಲ್ಲಾ, ದೊಡ್ಡ ಒಂದು ಒಳ್ಳೆಯ ವಿಷಯ. ಈ ನಾಡಿನಲ್ಲಿ ಒಂದು ಆಧ್ಯಾತ್ಮಿಕತೆಯ ಚೇತನವಾಗಿದ್ದ ಒಂದು ಮಹಾನ್ ಸೈಯದ್ ಯಾವತ್ತೂ ಮಾಡಬೇಕಿತ್ತು ನಾವು ಮಕ್ಬರ, ಈಗ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಶಿಲಾನ್ಯಾಸ ಮಾಡಿ ಸೈಯದರವರು ಈ ಮಜ್ಲಿಸ್ಗೆ ಬರ್ತಾರೆ. ಅವರು ಬರುವವರೆಗೆ ಇಲ್ಲಿಂದ ಯಾರು ಕೂಡ ಕದಲ್ಬಾರದು. ಇನ್ಶಾಅಲ್ಲಾ ಅವರು ಬರುವುದರೊಂದಿಗೆ ನಾನು ಇಲ್ಲಿ ನಿಲ್ಲಿಸ್ತಾ ಇದ್ದೇನೆ. ಅಲ್ಲಾಹು ತಾಲ ತೌಫಿಯಕ್ಕೆ ನೀಡಲಿ. ಹಬೀಬರಾದ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅದಮ್ಯವಾಗಿ ಪ್ರೀತಿಸುವವರಾಗಬೇಕು. ಓ ಅಮ್ಮಂದಿರೇ, ನಿಮ್ಮ ನಾಲಗೆಯನ್ನು ಅತ್ಯಂತ ಸೂಕ್ಷ್ಮತೆಯಿಂದಿರಿಸಿಕೊಳ್ಬೇಕು. ಯುವಕರೇ, ನಿಮ್ಮ ನಾಲಗೆಯನ್ನು ಹರಾಮಿನತ್ತ ಸುರಿಯಬಾರದು. ವಾಟ್ಸಪ್ಗಳಲ್ಲಿ ಬರುವ, ಫೇಸ್ಬುಕ್ಗಳಲ್ಲಿ ಬರುವ ಯಾವುದಾದರೂ ಫೇಕ್ ನ್ಯೂಸ್ಗಳನ್ನು ಕಂಡು ಉಲಮಾಗಳ ಬಗ್ಗೆಯೋ ಸಯ್ಯಿದ್ ಸಾದಾತುಗಳ ಬಗ್ಗೆಯೋ
ಯಾವುದಾದರೂ ಒಳ್ಳೆಯ ವ್ಯಕ್ತಿಗಳ ಬಗ್ಗೆಯೋ ಕೆಟ್ಟ ಮಾತುಗಳೋ ಕೆಟ್ಟ ಪದಗಳೋ ಯಾವತ್ತು ಕೂಡ ಬರಬಾರದು. ಆಚೆಯ ಮನೆಯಲ್ಲಿ ಇಳುವಳು ಯಾವ ರೀತಿಯಲ್ಲಿರಲಿ ರೀಬತ್ತು ಹೇಳಬಾರದು. ಅಮ್ಮಂದಿರೇ, ಮನೆಯಲ್ಲಿ ಕಸ ಗುಡಿಸುವಾಗ, ಮನೆಯಲ್ಲಿ ನೆಲ ಒರೆಸುವಾಗ, ಮನೆಯಲ್ಲಿ ಬಟ್ಟೆ ಒಗೆಯುವಾಗ, ಮನೆಯಲ್ಲಿ ಊಟ ತಯಾರು ಮಾಡುವಾಗ, ಅಮ್ಮ ನೀನು ಈಮಾನಿರುವ ಅಮ್ಮಳಾದರೆ ನಿನ್ನ ನಾಲಗೆಯಲ್ಲಿ ಬರಬೇಕು. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ವಸಲ್ಲಿಂ. ಸಲಾತುಗಳು ಎಲ್ಲಾ ಸಮಯದಲ್ಲಿ ನಿಮ್ಮ ನಾಲಿಗೆಯಲ್ಲಿ ಬರಬೇಕು. ಸಲಾತು ಹೇಳಿದಷ್ಟಿರುವ ಮಹತ್ವ ಈ ಜಗತ್ತಿನಲ್ಲಿ ಯಾವುದಕ್ಕೂ ಇಲ್ಲ. ಯಾವ ಸಮಯದಲ್ಲಿ, ಯಾವ ಗಳಿಗೆಯಲ್ಲಿ, ಯಾವ ರೀತಿಯಲ್ಲಿ, ಯಾವ ಶೈಲಿಯಲ್ಲಿ, ಎಲ್ಲಿ, ಹೇಗೆ, ಯಾರು ಯಾವ ರೀತಿಯಲ್ಲಿ ಹೇಳಿದರೂ ಕೂಡ ಸಲಾತು ಅಲ್ಲಾಹು ಕಬೂಲ್ ಮಾಡುವ ಅತ್ಯಂತ ದೊಡ್ಡ ಸತ್ಕರ್ಮಗಳಲ್ಲಿ ಅತ್ಯಂತ ಪವಿತ್ರವಾದದ್ದಾಗಿದೆ. ಮಹಾನರಾದ ಸುಲೈಮಾನ್ ಜಸೂಲಿರದು ಎಲ್ಲಾ ಎಂದು ಕರೆಯಲ್ಪಡುವ ಪ್ರಗಲ್ಭರಾದ ವಿದ್ವಾಂಸರೊಬ್ಬರು ದಲಾಇಲ್ ಖೈರಾತ್ ಎಂಬ ಸಲಾತ್ ಕಿತಾಬನ್ನು ರಚಿಸಿದ್ದಾರೆ. ಅಮ್ಮಂದಿರೇ, ಯುವಕರೇ, ಹಿರಿಯರೇ, ಈ ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ಸಲಾತ್ಗಳ ಪೈಕಿ ಅತ್ಯಂತ ಎಲ್ಲಾ ಸಲಾತ್ಗಳು ಒಳಗೊಂಡಿರುವ ಕಿತಾಬಾಗಿದೆ ದಲಾಇಲ್ ಖೈರಾತ್. ಉಸ್ತಾದುಗಳೊಂದಿಗೆ ಕೇಳಿ ಆ ಸಲಾತಿನ ಬಗ್ಗೆ ತಿಳಿದುಕೊಳ್ಬೇಕು. ಆ ಸಲಾತನ್ನು ನೀವು ಕಲಿಯಬೇಕು. ಇವತ್ತು ಅಂಗಡಿಗೆ ಹೋಗಿ ತೆಗೆದುಕೊಳ್ಳಬೇಕಾದ ಅಗತ್ಯವಿಲ್ಲ. ಮೊಬೈಲ್ಗಳಲ್ಲಿ ಪ್ಲೇಸ್ಟೋರಿಗೆ ಹೋದರೆ ನಿಮಗೆ ಡೌನ್ಲೋಡ್ ಮಾಡಲು ಸಾಧ್ಯವಾಗುತ್ತದೆ. ಸಲಾತು ದಲಾಇಲುಲ್ ಖೈರಾತ್. ಸೋಮವಾರ ಹೇಳಬೇಕಾದ ಸಲಾತು ಬೇರೆ ಇದೆ, ಮಂಗಳವಾರ ಸಲಾತು ಬೇರೆ ಇದೆ, ಗುರುವಾರ, ಶುಕ್ರವಾರ, ಶನಿವಾರ, ಒಂದೊಂದು ದಿನಗಳಲ್ಲಿ ಹೇಳಬೇಕಾದ ಪ್ರತ್ಯೇಕವಾದ ಅತ್ಯಂತ ಮಹೋನ್ನತವಾದ ಪವಿತ್ರವಾದ ಸಲಾತುಗಳು ಅಡಕವಾಗಿದೆ. ಆ ಸಲಾತನ್ನು ನಿರ್ಮಿಸಲು ಕಾರಣವೇನೆಂದು ಗೊತ್ತಾ? ಸುಲೈಮಾನುಲ್ ಜಸೂಲಿ ರಲಿಯಲ್ಲಾಹು ಅನ್ಹು ಅವರು ಹೇಳುತ್ತಿದ್ದಾರೆ, ನಾನು ಮತ್ತು ನನ್ನ ಶಿಷ್ಯಂದಿರೆಲ್ಲರೂ ಕೂಡ ಒಂದು ಕಾಡಿನ ಮಧ್ಯ ಯಾತ್ರೆಯಲ್ಲಿರುವಾಗ ಅಸ್ರ್ ನಮಾಜಿನ ಸಮಯವಾಯಿತು. ವುದು ಮಾಡಲು ನೀರಿಲ್ಲದೆ ತಡಕಾಡಿದಾಗ, ಹುಡುಕಾಡಿದಾಗ, ಪರಕಾಟ ಪರದಾಟಗಳನ್ನು ಮಾಡಿದಾಗ ಎಲ್ಲೂ ಕೂಡ ನೀರು ಕಾಣುತ್ತಿಲ್ಲ. ಕೊನೆಯದಾಗಿ ಒಂದು ಕಡೆಯಲ್ಲಿ ಹೋದಾಗ ಹಳೆಯ ಒಂದು ಬಾವಿ ಕಾಣಿಸುತ್ತಿದೆ. ಆ ಬಾವಿಯ ಅಡಿಭಾಗದಲ್ಲಿ, ತಳಭಾಗದಲ್ಲಿ, ಕೆಳಭಾಗದಲ್ಲಿ ಅಲ್ಪ ನೀರು ಕಾಣುತ್ತಿದೆ. ಆ ನೀರನ್ನು ಎತ್ತಲು ನಮ್ಮಲ್ಲಿ ಕೊಡವಿಲ್ಲ, ನಮ್ಮಲ್ಲಿ ಭಗ್ಗವಿಲ್ಲ. ಆ ಸಂದರ್ಭದಲ್ಲಿ ನಾವು ಚಿಂತಾಕ್ರಾಂತರಾಗಿ ಎಲ್ಲಿಂದ ನಮಗೆ ಹಗ್ಗ ಲಭಿಸಬಹುದು, ಎಲ್ಲಿಂದ ನಮಗೆ ಕೊಡ ಲಭಿಸಬಹುದು ಎಂದು ಅತ್ಯಂತ ಎತ್ತಿಂದಂತ ಆ ಚಿಂದೀಚೆ ಈ ಚಿಂದಾಚೆ ನಾವೀಗ ಚಿಂತಿಸುತ್ತಿರುವ ಸಂದರ್ಭದಲ್ಲಿ ಅಲ್ಲಿ ಒಂದು ಹೆಣ್ಮಗಳು ಬರುತ್ತಿದ್ದಾಳೆ. ಆ ಹೆಣ್ಮಗಳು ಬಂದು ಕೇಳ್ತಾಳೆ, ನೀವು ಸುಲೈಮಾನುಲ್ ಜಸೂಲಿ ಅಲ್ಲವೇ, ಏನಾಗಿದೆ ನಿಮ್ಮ ಪ್ರಾಬ್ಲಮ್ ಎಂದು ಕೇಳುವಾಗ ಸುಲೈಮಾನುಲ್ ಜಸೂಲಿ ರಲಿಯಲ್ಲಾಹು ಅನ್ಹು ಅವರು ಹೇಳುತ್ತಿದ್ದಾರೆ, ಓ ಹೆಣ್ಣೇ, ನಮಾಜಿನ ಸಮಯವಾಗಿದೆ, ವುದು ಮಾಡಲು ನೀರಿಲ್ಲದೆ ಪರದಾಡುತ್ತಿದ್ದೇವೆ, ಬಾವಿಯ ತಳಭಾಗದಲ್ಲಿ ಅಡಿಭಾಗದಲ್ಲಿ ನೀರಿದ್ದರೂ ಕೂಡ ಅದನ್ನೆತ್ತಲು ನಮ್ಮ ಕೈಯಲ್ಲಿ ಹಗ್ಗವಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಆ ಹೆಣ್ಮಗಳು ಮಾಡಿದ್ದೇನು ಗೊತ್ತಾ? ಆ ಹೆಣ್ಮಗಳು ಏನೋ ಒಂದು ಹೇಳುತ್ತಾ ಆ ಬಾವಿಗೆ ಉಗುಳುತ್ತಿದ್ದಾರೆ, ಆ ಬಾವಿಗೆ ಉಗುಳುತ್ತಿದ್ದಾರೆ. ಉಗುಳಿದ ಕೂಡಲೇ ಗಳಗಳ ಗಳಗಳ ಎಂಬ ಶಬ್ದದೊಂದಿಗೆ ತಳಭಾಗದಲ್ಲಿರುವ ಅಡಿಭಾಗದಲ್ಲಿರುವ ನೀರು ಮೇಲ್ಭಾಗಕ್ಕೆ ಬರುತ್ತಿದೆ. ತೇರೆ ನಸಲೆ ಪಾಕ ಮೇ ಬಚ್ಚ ಬಚ್ಚ ನೂರು ಕಾ ಅಲ್ಲಾಹನ ಹಬೀಬು ಮೊಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕುಟುಂಬ ಪರಂಪರೆಯಲ್ಲಿ ಹುಟ್ಟಿ ಬಂದು ಶಿವಮೊಗ್ಗ ಜಿಲ್ಲೆಯ ಆಧ್ಯಾತ್ಮಿಕತೆಯ ಅನುಭೂತಿಯಾಗಿ ಈಗ ಶಿವಮೊಗ್ಗದಲ್ಲಿ ಅತ್ಯಂತ ದೊಡ್ಡ ಮರ್ಕಜು ಸಾದ ಎಂಬ ಸಂಸ್ಥೆಯನ್ನು ತೆರೆದುಕೊಟ್ಟು ಈ ನಾಡಿನ ಅಮೂಲಾಗ್ರ ಪರಿವರ್ತನೆಗೆ ಬೇಕಾಗಿ ಹಗಲು ರಾತ್ರಿ ಎಂದಿಲ್ಲದೆ ಓಡಾಡುತ್ತಿರುವ ಅತ್ಯಂತ ಸುಂದರ ಸ್ವಭಾವ ಮಹಿಮೆಯುಳ್ಳ ಒಂದು ಮಹಾನ್ ಸಯ್ಯದ್ ಆಗಿದ್ದಾರೆ ನಮ್ಮ ವೇದಿಕೆಗೆ ಬರುತ್ತಿರುವುದು. ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಲ್ಲಾಹು
ಅಕ್ಬರ್ ಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ವಲಿಲ್ಲಾಹಿಲ್ ಹಮ್ದ್ ಇನ್ನು ನಾನು ಇಲ್ಲಿ ಸಾಯ್ತೇನೆ. ಆ ಹೆಣ್ಮಗಳು ಮಾಡಿದ್ದೇನೆಂದು ಗೊತ್ತಾ? ಅಲ್ಲಾ, ಅಡಿಭಾಗದಲ್ಲಿ ತಳಭಾಗದಲ್ಲಿರುವ ನೀರನ್ನು ಮೇಲಕ್ಕೆ ಬರಲು ಹಗ್ಗ ತರುತ್ತಿಲ್ಲ, ಕೊಡವನ್ನು ತರುತ್ತಿಲ್ಲ, ಕೊಡಪಾನವನ್ನು ತರುತ್ತಿಲ್ಲ. ಬದಲಾಗಿ ಏನೋ ಒಂದು ಹೇಳುತ್ತ ಆ ನೀರಿಗೆ ಉಗುಳಿದಾಗ ಗಳಗಳ ಎಂಬ ಶಬ್ದದೊಂದಿಗೆ ಅಡಿಭಾಗದಲ್ಲಿರುವ ನೀರು ಮೇಲ್ಭಾಗಕ್ಕೆ ಮೆಲ್ಲ ಮೆಲ್ಲನೆ ಬರುತ್ತಿದೆ. ಸಹಾಬಿಗಳೆಲ್ಲರೂ ಆ